Welcome to this technical section, part 6 for this classic study, wherein we are dealing with KPWD's technical paper analysis. And we have been solving certain good number of problems on shear force diagram and bending moment diagram. Ivatta sal brief daga last time now point load madidhi single simply supported. Ega double load ಟೂ ಪಾಯಿಂಟ್ ಲೋಡ್ಸ್ ತೊಗೊಂಡು ಹೆಂಗೆ ಅನಾಲಿಸಿಸ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಓಕೆ, ಸೊ ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಫ್ರಮ್ ದಿ ಮ್ಯಾನೇಜ್ಮೆಂಟ್ ಸೈಡ್ ದಟ್ ಕ್ಲಾಸಿಕ್ ಸ್ಟಡಿ ಸರ್ಕಲ್ ಧಾರವಾಡ ಅವರು KPWD ನಮ್ಮ ಇನ್ಸ್ಟಿಟ್ಯೂಷನ್ ದೇ ಹ್ಯಾವ್ ಆಲ್ರೆಡಿ ಸ್ಟಾರ್ಟೆಡ್ ದಿ ಅಡ್ಮಿಷನ್ಸ್ ಫಾರ್ ಆಫ್ಲೈನ್ ಸೆಷನ್ಸ್. ಓಕೆ, KPWD ಎಕ್ಸಾಮ್ಗೆ ಟ್ರೈನಿಂಗ್ಗೆ ಅಡ್ಮಿಷನ್ಸ್ ಸ್ಟಾರ್ಟ್ ಆಗ್ಯಾವ್ರಿ, ರೈಟ್? ಸೊ ಇವತ್ತು ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಓಕೆ, this is the part 6 for this today session. So last time now we noted andra we had one simply supported and point load. Okay, nanda main objective ee class inda en anta helidre andra ee class previous year class ge previous sessions ge ಈ ಶಿಯರ್ ಫೋರ್ಸ್ ಮತ್ತು ಬೆಂಡಿಂಗ್ ಮೂಮೆಂಟಿಗೆ ಮತ್ತು ಲೋಡಿಂಗಿಗೆ ಏನು ರಿಲೇಷನ್ ಏನೈತೆ, ವಾಟ್ ಈಸ್ ದ ರಿಲೇಷನ್ ಬಿಟ್ವೀನ್ ದೀಸ್ ತ್ರೀ? ಓಕೆ, ಈ ಮೂರು ಆಸ್ಪೆಕ್ಟ್ಸ್ ಏನದವ್ರಿ, ಈ ಲೋಡಿಂಗ್, ಶಿಯರ್ ಫೋರ್ಸು, ಬೆಂಡಿಂಗ್ ಮೂಮೆಂಟು, ಇದಕ್ಕೆ ರಿಲೇಷನ್ ಏನೈತೆ ಅಂತ ಗೊತ್ತಾಗ್ಬೇಕಾಯ್ತು ನಂಗೆ ಫಸ್ಟ್ ಮೇನ್ ಇಂಪಾರ್ಟೆಂಟ್. ಓಕೆ, ಸೊ ನಿಮ್ಮ ಕ್ವಶನ್ಸ್ ಯೂಶ್ವಲಿ ಹೆಂಗೆ ಬರ್ತಿದ್ದು, ಮೊದಲು when we were writing our exams, he used to give different types of loading and he used to ask us to determine the shear force as well as the bending moment diagram. Okay, but that is not the case now. See, one, the feasibility of solving nodre new 56 second daga ee total sum madak barangila, so avangu telitha. Okay, it is very difficult to solve, so avu en madagata, he started inventing something in this particular part itself. ಅವೇನು ಮಾಡತ್ತ, ಓಕೆ ನಾ ಹುಡುಗರಿಗೆ ಏನು ಮಾಡ್ತೀನಿ ಬಾ, ಬೆಂಡಿಂಗ್ ಮೂಮೆಂಟ್ ಕೊಡ್ತೀನಿ. ಓಕೆ, ಅದ್ರ ತ್ರೂ ಅವ್ರಿಗೆ ಲೆಟ್ ದೆಮ್ ಡಿಟರ್ಮೈನ್ ಶಿಯರ್ ಫೋರ್ಸ್. ಓಕೆ, ಸೊ ನಾ ಬೆಂಡಿಂಗ್ ಮೂಮೆಂಟ್ ಕೊಟ್ಟೆ, ಅವ್ರು ಶಿಯರ್ ಫೋರ್ಸ್ ಡಯಾಗ್ರಾಮ್ ಕಂಡುಹಿಡೀಲಿ. ಓಕೆ, ಇಲ್ಲ ಅಂದ್ರೆ ಶಿಯರ್ ಫೋರ್ಸ್ ಕೊಡ್ತೀನಿ, ಲೆಟ್ ದೆಮ್ ಡಿಫೈನ್ ಆರ್ ಡಿಟರ್ಮೈನ್ ವಾಟ್ ಇಸ್ ದಿ ಲೋಡಿಂಗ್ ಡಯಾಗ್ರಾಮ್. ರೈಟ್, ಸೊ ಈ ರಿಲೇಷನ್ ನಿಮ್ಗೆ ಗೊತ್ತಾಗಿರೋದ್ರಿಂದ ಏನಾಗುತ್ತೆ, ಈಸಿ ಆಗಿಬಿಡ್ತೈತೆ. ಸೊ ವಾಟ್ ಯು ಆರ್ ಸಪೋಸ್ ಟು ಡೂ ಈಸ್, ಒನ್ಸ್ ಯು ನೋ ದಿಸ್ ಪರ್ಟಿಕ್ಯುಲರ್ ರಿಲೇಷನ್ ಆಫ್ ಶಿಯರ್ ಫೋರ್ಸ್, ಬೆಂಡಿಂಗ್ ಮೂಮೆಂಟ್ ಆ್ಯಂಡ್ ಲೋಡಿಂಗ್ ಫಾರ್ ಎನಿ ಟೈಪ್ ಆಫ್ ಬೀಮ್, ವೆದರ್ ಹಿ ಮೈಟ್ ಆರ್ ಎನಿ ಟೈಪ್ ಆಫ್ ಡಯಾಗ್ರಾಮ್, ಇಫ್ ಹಿ ಕ್ಯಾನ್ ಇಫ್ ಹಿ ಹ್ಯಾಸ್ ಗಿವನ್ ಬೆಂಡಿಂಗ್ ಮೂಮೆಂಟ್, ಬೈ ಸೀಯಿಂಗ್ ದ ವೇರಿಯೇಷನ್ ವಾಟ್ ಇಸ್ ಹ್ಯಾಪ್ನಿಂಗ್ ಅಲಾಂಗ್ ದ ಸ್ಪ್ಯಾನ್ ಆಫ್ ದ ಬೀಮ್, ಯು ಶುಡ್ ಬಿ ಏಬಲ್ ಟು ಟ್ರ್ಯಾಕ್ ವಾಟ್ ಶುಡ್ ಬಿ ದಿ ಲೋಡಿಂಗ್ ಆನ್ ಮೈ ಬೀಮ್. ರೈಟ್, ಸಪೋಸಿಟ್ಲಿ ಫಾರ್ ಎಕ್ಸಾಂಪಲ್ ನಾವು ಲಾಸ್ಟ್ ಟೈಮ್ ಎರಡು ಪ್ರಾಬ್ಲಮ್ ಸಾಲ್ವ್ ಮಾಡಿದಾಗ ಹೌ ವಾಸ್ ಅವರ್ ಶಿಯರ್ ಫೋರ್ಸ್, ಹೀಗಿತ್ತು. ಓಕೆ, ಸೊ ನಾವು ಲಾಸ್ಟ್ ಕ್ಲಾಸ್ ಏನು ಮಾಡಿದ್ವಿ, ಫ್ರಮ್ ಹಿಯರ್ ಐ ಕೇಮ್ ಟು ದಿಸ್ ಪಾಯಿಂಟ್. ರೈಟ್, ಫ್ರಾಮ್ ಲೋಡಿಂಗ್ ಡಯಾಗ್ರಾಮ್ ಐ ಹ್ಯಾಡ್ ಟು ಕಮ್ ಟು ಶಿಯರ್ ಫೋರ್ಸ್. ನೌ ಮೈ ಆಬ್ಜೆಕ್ಟಿವ್ ಈಸ್ ನಿಮ್ಗೆ ಅವ ಶಿಯರ್ ಫೋರ್ಸ್ ಕೊಡ್ತಾನೆ, ಲೋಡಿಂಗ್ ಇಟ್ಕೋ. ಹೇಗಂದ್ರೆ ಫಾರ್ ಎಕ್ಸಾಂಪಲ್ ಇದ್ದ ತಗೋರಿ ನೀವು. ಓಕೆ, ಫಾರ್ ಎಕ್ಸಾಂಪಲ್ ಲೆಟ್ ಅಸ್ ಟೇಕ್ ಇದು ನಾವು ಮಾಡಿಬಿಟ್ಟೇವು ಅಂಥೇಳಿ ನಿಮ್ಗೆ ಈಸಿ ಆಗ್ತೈತಿ. ಓಕೆ, ಸೊ ನಾ ಇದ್ರದ ಲೋಡಿಂಗ್ ಡಯಾಗ್ರಾಮ್ ಕಂಡುಹಿಡಿಬೇಕು. ಓಕೆ, ಸಮ್ ಎಕ್ಸ್ ಯೂನಿಟ್ಸ್ ವಿಲ್ ಟೇಕ್. ಓಕೆ, ವಿಲ್ ಟೇಕ್ 10 kN ಹಿಯರ್, 10 kN ಹಿಯರ್. ರೈಟ್, ಸೊ ನೀವು ಈ ಶಿಯರ್ ಫೋರ್ಸ್ ಡಯಾಗ್ರಾಮಿಂದ ಲೋಡಿಂಗ್ ಡಯಾಗ್ರಾಮ್ಗೆ ಕಂಡಿಡಬೇಕು ಯಾವ ಟೈಪ್ ಲೋಡಿಂಗ್ ಐತಿ, ವಾಟ್ ಇಸ್ ದ ಮ್ಯಾಗ್ನಿಟ್ಯೂಡ್. ರೈಟ್, ಸೊ ಫಸ್ಟ್ ವಿಲ್ ಸ್ಟಾರ್ಟ್ ಫ್ರಮ್ ಪಾಯಿಂಟ್ ಎ, ಪಾಯಿಂಟ್ ಬಿ ವಿಲ್ ಟೇಕ್ ಒನ್ ಪಾಯಿಂಟ್ ಸಿ. ಓಕೆ, ಸೊ ಇದನ್ನ ಹೆಂಗೆ ಕಂಡಿಡೋದು ನೋಡ್ರಿ, ಝೀರೋ ಐತಿ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಇದು ಸಪೋರ್ಟ್ ಅಂತ ಇಕ್ಕೋರಿ. ಓಕೆ, ಒನ್ ಎಕ್ಸಾಜರೇಷನ್ ಐ ವಾಂಟ್ ಟು ಶೋ ಯು, ಇದು ಸಪೋರ್ಟ್ ಅಂತ ಇಕ್ಕೊಂಡ್ರೆ ನಾ ಐ ಆಮ್ ಟ್ರೈಂಗ್ ಟು ಮ್ಯಾಗ್ನಿಫೈ ದಿಸ್ ಪಾರ್ಟ್. ಓಕೆ, ಸೊ ಓಕೆ ಐ ಆಮ್ ಟೇಕಿಂಗ್ ಅ ಪಾಯಿಂಟ್ ಜಸ್ಟ್ ಬಿಫೋರ್ ದಟ್.
ಓಕೆ ಈ ಡಿಸ್ಟೆನ್ಸ್ ಏನೇ ಗೊತ್ತ್ರೆ 1 millimeter ಆರ್ 0.5 mm ಓಕೆ ಆ ಪಾಯಿಂಟ್ಗಿಂತ ಮುಂಚೆ ಒಂದು ತಗೋತೇನೆ ಸೊ ಹಿಯರ್ ದರ್ ಇಸ್ ನೋ ರಿಯಾಕ್ಷನ್ ಬಟ್ ಆ್ಯಸ್ ಐ ಕಮ್ ಟುವರ್ಡ್ಸ್ ಪಾಯಿಂಟ್ ಎ ಐ ಕ್ಯಾನ್ ಸಿ ದ ಶಿಯರ್ ಫೋರ್ಸ್ ಶೂಟ್ಸ್ ಅಪ್ ಟು 10 kN ಶಿಯರ್ ಫೋರ್ಸ್ ಏನಾದ್ರೆ 10 kN ಸೊ ಅದೇನು ಇಂಡಿಕೇಟ್ ಮಾಡ್ತಿದ್ದೆ ಇಲ್ಲೊಂದು ಫೋರ್ಸ್ ಇರಬೇಕು ಎಷ್ಟರದ 10 kN ಓಕೆ ಅರ್ಥ ಆಗ್ತದ್ರಿ ಓಕೆ ನೆಕ್ಸ್ಟ್ ಶಿಯರ್ ಫೋರ್ಸ್ ಏನೈತೆ ಕಾನ್ಸ್ಟೆಂಟ್ ಇಟ್ ಇಸ್ ನಾಟ್ ಚೇಂಜಿಂಗ್ ಎಲ್ಲೂ ಚೇಂಜ್ ಆಗತ್ತಿಲ್ಲ ಅದು ಅರ್ಥ ಏನ್ರಿ ಇದ್ರ ಮ್ಯಾಗ ಏನು ಲೋಡಿಂಗ್ ಇಲ್ಲ ಇದ್ರ ಮ್ಯಾಗ ಏನು ಲೋಡಿಂಗ್ ಇಲ್ಲ ಓಕೆ ಬಟ್ ಸಡನ್ಲಿ ಏನಾಯ್ತ ಝೀರೋಗೆ ಬಂದ್ಬಿತ್ತು ಗಾಡಿ 10 kN ಇತ್ತ ಸಡನ್ಲಿ ನಮ್ಗೆ ಝೀರೋ ಆತು ಅದರ ಅರ್ಥ ಏನ್ರಿ ದೇರ್ ಈಸ್ ಒನ್ ಮೋರ್ ಫೋರ್ಸ್ ಓಕೆ ಆ್ಯಕ್ಟಿಂಗ್ ಎಟ್ ಪಾಯಿಂಟ್ ಸಿ ವಿಚ್ ಈಸ್ ಟ್ರಾಯಿಂಗ್ ಟು ಮೇಕ್ ದಿ ಎಫೆಕ್ಟ್ ಆಫ್ 10 kN ಶಿಯರ್ ಅಟ್ ಎ ಝೀರೋ ಓಕೆ ಸೊ ಅದೇನು ಮಾಡ್ತೀರಿ ಪಾಸಿಟಿವ್ ಇಲ್ಲಿ 10 ಇತ್ತ 10 ಝೀರೋಗೆ ತಂತ ಸೊ ಹಂಗೆ ಹೆಂಗೆ ಆಗ್ತದ್ರಿ ಅದನ್ನು ಸೊ ಇಟ್ ಇಸ್ ಎನ್ ಅಪೋಸಿಟ್ ವೆಕ್ಟಾರ್ ಓಕೆ ಬಟ್ ಝೀರೋಗೆ ತಂದ್ರೆ ಝೀರೋಗೆ ನಿಲ್ಲಿಲ್ಲ ಮತ್ತೆ ಕೆಳಗೆ 10 ಹೋತ ಓಕೆ ಸೊ ಶಿಯರ್ ಫೋರ್ಸು ನಾವೇನು ಹೇಳಿದ್ರಿ ಈ ಕಡೆ 10 units ಈ ಕಡೆ 10 units ಸೊ ನಂದೇನಾಗ್ತೈತಿ 20 kN ಶುಡ್ ಬಿ ಮೈ ಲೋಡ್ ಓಕೆ ಈಗ ನಿಮ್ಮ ಇಲ್ಲ 10 ಹಾಕೋಬೋದು ಯಾವಾಗ್ರಿ ಆವಾಗ ಇದು ಹಿಂಗೆ ಝೀರೋ ಆತಂದ್ರೆ ಓಕೆ ನಿಮ್ಮ ಶಿಯರ್ ಫೋರ್ಸ ಹಿಂಗಾಗಿ ಹಿಂಗೆ ಝೀರೋ ಆತಂದ್ರೆ ಯು ಕುಡ್ ಹ್ಯಾವ್ ಟೇಕನ್ 10 ಬಟ್ ಶಿಯರ್ ಫೋರ್ ಝೀರೋಗೆ ನಿಂತಿಲ್ಲ ರೀ ಮತ್ತೆ ಕೆಳಗೆ ಬಂದೈತಿ ಎಷ್ಟು ಯೂನಿಟ್ ಬಂದೈತಿ 10 ಓಕೆ ಸೊ 10+ ಇದು ಓಕೆ ಒಂದು ಆರ್ಡಿನೇಟಿಂದ ಈಗ ಒಂದು ಬಾಲ್ ಐತ್ರಿ ಈಗ ಓಕೆ ಇದು ನಿಮ್ದು ಮನಿ ಅಂತ ತಿಳ್ಕೋರಿ ದಿಸ್ ಇಸ್ ಯುವರ್ ಹೋಮ್ ಓಕೆ ಯು ಆರ್ ಟ್ರಾಯಿಂಗ್ ಟು ದಿಸ್ ಡಿಸ್ಟೆನ್ಸ್ ಯು ನೋ 10 meters ದಿಸ್ ಡಿಸ್ಟೆನ್ಸ್ ಲೆಟ್ ಅಸ್ ಅಸ್ಯೂಮ್ ಯುವರ್ ಫ್ರೆಂಡ್ಸ್ ಹೋಮ್ ಇಟ್ ಈಸ್ ಯುವರ್ ಫ್ರೆಂಡ್ಸ್ ಹೋಮ್ ಓಕೆ ಸೊ ನೀವು ಇಲ್ಲಿ ಕ್ರಿಕೆಟ್ ಆಡ್ಕೊಂತ ಇಲ್ಲಿ ಸಿಕ್ಸ್ ಹೊಡಿತೀರಿ ಓಕೆ ನಿಮ್ಮ ಫ್ರೆಂಡ್ಸ್ ಮನೆಗೆ ಬಂದು ಬಿತ್ತದ ಬಾಲ್ ಸೊ ಬಾಲ್ ಎಷ್ಟು ಡಿಸ್ಟೆನ್ಸ್ ಟ್ರಾವೆಲ್ ಮಾಡತ್ರಿ ಇದು 10 ಗೊತ್ತೈತೆ ನಿಮ್ಗೆ ಇದು 10 ಓಕೆ ಸೊ ಸಿಮಿಲರ್ಲಿ 10 kN ಇತ್ತು ಝೀರೋಗೆ ಬಂತ ಮತ್ತು ಕೆಳಗೆ 10 ಸೊ ಟೋಟಲಿ ಎಷ್ಟು ಲೋಡ್ ಇರ್ಬೇಕು ರೀ 20 kN ಮತ್ತು ಆಮೇಲೆ ಕಾನ್ಸ್ಟೆಂಟ್ -10 -10 -10 ಇಲ್ಲಿ -10 ಹೆಂಗೆ ಆತಂದ್ರೆ +10 -20 ಅಕಾರ್ಡಿಂಗ್ ಟು ಅವರ್ ಸೈನ್ ಕನ್ವೆನ್ಷನ್ ಸೊ ನಾವು 10 ಏನು ತೊಗೊಂಡ್ರೆ ಪಾಸಿಟಿವ್ ಪ್ಲಸ್ ಓಕೆ ಮ್ಯಾಗ ಅಪ್ವರ್ಡ್ ಫೋರ್ಸಸ್ ಆಲ್ ಅಪ್ವರ್ಡ್ ಫೋರ್ಸಸ್ ಪಾಸಿಟಿವ್ ಆಲ್ ಡೌನ್ವರ್ಡ್ ಫೋರ್ಸಸ್ ನೆಗೆಟಿವ್ ಓಕೆ ಆಲ್ ಕ್ಲಾಕ್ ವೈಸ್ ಪಾಸಿಟಿವ್ ಆಲ್ ಮೂಮೆಂಟ್ ಆ್ಯಂಟಿ ಕ್ಲಾಕ್ ವೈಸ್ ನೆಗೆಟಿವ್ ರೈಟ್ ಸೊ ನೀವು ಇದು ನೋಡ್ಕೋಬೇಕು ಓಕೆ ಸೊ ಕೆಳಗೆ ಬಂತ ಎಷ್ಟು 10 units ಕೆಳಗೆ ಬಂದೈತಿ ಸೊ 10+10 ಎಷ್ಟು ಯೂನಿಟ್ಸ್ ನೋಡ್ಬೇಕು ಎಷ್ಟು ಈ ಬಾಲ್ ಇಲ್ಲಿಂದ ಇಲ್ಲೇ ಎಷ್ಟು ಡಿಸ್ಟೆನ್ಸ್ ಓಕೆ ಡೋಂಟ್ ಕನ್ಸಿಡರ್ ದ ವೆಕ್ಟಾರ್ಸ್ ಓಕೆ ಸೊ ನೀವು ಡಿಸ್ಟೆನ್ಸ್ ಮ್ಯಾಗ್ನಿಟ್ಯೂಡ್ ಎಷ್ಟು ನೋಡ್ರಿ 10+10 ಸೊ ದ ಫೋರ್ಸ್ ವಿಲ್ ಬಿ 10 ಓಕೆ 20 ರೈಟ್ ದೆನ್ ಅಗೇನ್ ಕಮ್ ಬ್ಯಾಕ್ ಇಟ್ ಈಸ್ ಕಾನ್ಸ್ಟೆಂಟ್ ಅಗೇನ್ ಎಟ್ ದಿಸ್ ಪಾಯಿಂಟ್ ಬಿ ಇಟ್ ಈಸ್ ಗೋಯಿಂಗ್ ಟು ಬಿಕಮ್ ಝೀರೋ ಹೆನ್ಸ್ ದೇರ್ ಶುಡ್ ಬಿ ಒನ್ ಮೋರ್ ಫೋರ್ಸ್ ಅಪ್ ಆ್ಯಕ್ಟಿಂಗ್ ಟು ಮೇಕ್ ಇಟ್ ಝೀರೋ ಆಫ್ 10 ದಿಸ್ ಈಸ್ ಯುವರ್ ಸಿಂಪಲ್ ಶಿಯರ್ ಫೋರ್ಸ್ ಡಯಾಗ್ರಾಮ್ ಟು ಯುವರ್ ಲೋಡಿಂಗ್ ಡಯಾಗ್ರಾಮ್ ರೈಟ್ ಸೊ ನಮ್ದು ಅದೇ ಯು ಡಿ ಎಲ್ ಇತ್ತಂದ್ರೆ ಹೆಂಗೆ ಆಗ್ತದೆ ರೀ ಓಕೆ ಐ ವಿಲ್ ಶೋ ಯು ಫಾರ್ ಯು ಡಿ ಎಲ್ ರೈಟ್ ಸೊ ಯು ಡಿ ಎಲ್ ತಗೋರಿ ಲಾಸ್ಟ್ ಟೈಮ್ ನಾವು ಒಂದು ಪ್ರಾಬ್ಲಮ್ ಮಾಡೇವು ಯು ಡಿ ಎಲ್ದ ಯು ಡಿ ಎಲ್ ಎಕ್ಸಾಂಪಲ್ ಆ್ಯಕ್ಚುಲಿ ನೀವು ಕ್ಲಾಸ್ದಾಗ ಎಲ್ಲ ಕೇಳ್ತೀರಿ ಅದರದ ಕ್ವಶನ್ ಕೇಳಂಗಿಲ್ಲ ಏನಿಲ್ಲ ಯು ಡಿ ಎಲ್ ಎಕ್ಸಾಂಪಲ್ ಓಕೆ ಇಫ್ ಯು ಆರ್ ಏಬಲ್ ಟು ಫೈಂಡ್ ಔಟ್ ಗಿವ್ ಕಮೆಂಟ್ ಇನ್ ದ ಕಮೆಂಟ್ ಸೆಕ್ಷನ್ ಟ್ರೈ ಟು ಗಿವ್ ಎಕ್ಸಾಂಪಲ್ಸ್ ಫಾರ್ ಯು ಡಿ ಎಲ್ ಓಕೆ ಯು ಡಿ ಎಲ್ದ ಆಯ್ತು ಟ್ರಯಾಂಗಲ್ ಲೋಡಿ ಕೊಡ್ರಿ ವೆರಿ ಇಂಪಾರ್ಟೆಂಟ್ ಗಿವ್ ಅನ್ ಎಕ್ಸಾಂಪಲ್ ಇನ್ ದ ಕಮೆಂಟ್ ಸೆಕ್ಷನ್ ಫಾರ್ ಟ್ರಯಾಂಗಲ್ ಲೋಡಿಂಗ್
ಓಕೆ ಸೊ ನೀವು ಟ್ರಯಾಂಗಲ್ ಲೋಡಿಂಗ್ ಯು ಡಿ ಎಲ್ ಎಕ್ಸಾಂಪಲ್ ಕೊಟ್ರೆ ಅಂದ್ರೆ ದೆನ್ ಯು ಹ್ಯಾವ್ ಸ್ಟಡಿ ಸಮ್ ಸಾರ್ಟ್ ಆಫ್ ಸಿವಿಲ್ ಇಂಜಿನಿಯರಿಂಗ್ ಓಕೆ ನಿಮ್ಮ ಕ್ಲಾಸ್ದಾಗ ಬರೇ ನ್ಯೂಮರಿಕಲ್ ಸಾಲ್ವ್ ಮಾಡಿ ಎಕ್ಸಾಮ್ ಪಾಸ್ ಆಗ ಅಷ್ಟೇ ವಿಚಾರ ಮಾಡ್ತೀರಿ ಓಕೆ ಡೋಂಟ್ ಡೂ ದ್ಯಾಟ್ ಓಕೆ ನೌ ಯು ಡಿ ಎಲ್ ಇಸ್ ದರ್ ಬೆಸ್ಟ್ ಎಕ್ಸಾಂಪಲ್ ಈಸ್ ಡೆಡ್ ಲೋಡ್ ಡೆಡ್ ಲೋಡ್ ಅಂದರೆ ಏನ್ರಿ ಸೆಲ್ಫ್ ವೇಟ್ ಆಫ್ ದ ಬೀಮ್ ಓಕೆ ಈಗ ನನ್ನ ಫಾರ್ ಎಕ್ಸಾಂಪಲ್ ಟೇಕ್ ಮೈ ಎಕ್ಸಾಂಪಲ್ ವಾಟ್ ಇಸ್ ದ ಲೋಡ್ ಮೈ ಫುಟ್ ಇಸ್ ಕ್ಯಾರಿಂಗ್ ಆಲ್ ದ ವೇಟ್ ಮೈ ಬಾಡಿ ಹ್ಯಾಸ್ ಬಿನ್ ಪುಟ್ ರೈಟ್ ಸೊ ದಿಸ್ ಈಸ್ ಅ ಸೆಲ್ಫ್ ವೇಟ್ ಯು ಕ್ಯಾನ್ ಟೇಕ್ ಸ್ಲ್ಯಾಬ್ ಓಕೆ ಇದು ಸ್ಲ್ಯಾಬ್ ಥಿಕ್ನೆಸ್ ಓಕೆ ಇದು ಮಟೀರಿಯಲ್ ಏನು ಕಾಂಕ್ರೀಟಲ್ಲಿ ಮಾಡಿರ್ತೇವಲ್ಲ ರೀ ಓಕೆ ಸೊ ಆ ಕಾಂಕ್ರೀಟಿಂದ ವಜ್ರ ಇರ್ತದೆ ಓಕೆ ಲೈಕ್ ಡೆನ್ಸಿಟಿ 1000 ಕೆ ಜಿ ಪರ್ ಮೀಟರ್ ಕ್ಯೂಬ್ ಡೆನ್ಸಿಟಿ ಎತ್ತರದ ರೀ ವಾಟರ್ ಓಕೆ ಸಿಮಿಲರ್ಲಿ 25 ಕಿಲೋ ನ್ಯೂಟನ್ ಪರ್ ಮೀಟರ್ ಕ್ಯೂಬ್ ಈಸ್ ದಿ ಡೆನ್ಸಿಟಿ ಆಫ್ ಕಾಂಕ್ರೀಟ್ ಓಕೆ 1 meter ಕ್ಯೂಬಿಗೆ ನೀವು 25 ಕಿಲೋ ನ್ಯೂಟನ್ ಕೊಡ್ತೈತಿ ಓಕೆ 25 × 10³ ಓಕೆ 2500 kg 1 meter ಕ್ಯೂಬಿಗೆ ಕಾಂಕ್ರೀಟಿನ ವೇಟ್ ಒಂದು ಬಾಕ್ಸ್ ತೂರಿ 1 meter ಕ್ಯೂಬ್ ವಿಚ್ ಇಸ್ ಹ್ಯಾಂಗ್ 1 meter ಕ್ಯೂಬ್ ಲೆಂತ್ ಬ್ರೆಡ್ತ್ ಹೈಟ್ ಒಂದು ಕಾಟನ್ ಬಾಕ್ಸ್ ದಟ್ ಇಸ್ ಅ ವಾಲ್ಯೂಮ್ ಓಕೆ ಅದು 1 meter ಕ್ಯೂಬ್ ಅಷ್ಟು ನೀವು ಕಾಂಕ್ರೀಟ್ ಹಾಕಿದಂದ್ರೆ ಅದು ತೂಕ ಎಷ್ಟಿರ್ತದೆ 2500 kg ಇರ್ತದೆ ಓಕೆ ದಟ್ ಇಸ್ ವಾಟ್ ವಿ ಮೀನ್ ಬೈ ದಿಸ್ ಓಕೆ ಸೊ ದೋಸ್ ಆರ್ ದಿ ಎಕ್ಸಾಂಪಲ್ಸ್ ಫಾರ್ ಯು ಡಿ ಎಲ್ ರೈಟ್ ನೌ ಕ್ಯಾನ್ ಯು ಗಿವ್ ಅನ್ ಎಕ್ಸಲೆಂಟ್ ಎಕ್ಸಾಂಪಲ್ ಫಾರ್ ಟ್ರಯಾಂಗಲ್ ಲೋಡ್ ಓಕೆ ಐ ಕ್ಯಾನ್ ಗಿವ್ ಡ್ಯಾಮ್ ಹಿಂದೆ ಆ್ಯಕ್ಚುಲಿ ನಾವು ಮಾಡ್ಸೀನಿ ನಿಮ್ಗೆ ಐ ಹ್ಯಾವ್ ಬೀನ್ ಟೋಲ್ಡ್ ಓಕೆ ಐ ಹ್ಯಾವ್ ಡ್ಯಾಮ್ ರೈಟ್ ದರ್ ಈಸ್ ಸಮ್ ಸಾರ್ಟ್ ಆಫ್ ಹೈಡ್ರೋಸ್ಟ್ಯಾಟಿಕ್ ಪ್ರೆಷರ್ ಓಕೆ ಸೊ ದಿಸ್ ಹೈಡ್ರೋಸ್ಟ್ಯಾಟಿಕ್ ಪ್ರೆಷರ್ ಈಸ್ ಟ್ರಯಾಂಗಲ್ ಇನ್ ನೇಚರ್ ಈ ಫೋರ್ಸು ಇದು ಹೆಂಗೆ ಅರ್ಥ ಮಾಡ್ಕೋಬೇಕಂದ್ರೆ ನೀವು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿರ್ತಾರಲ್ಲ ಸೊ ಸ್ವಿಮ್ಮಿಂಗ್ ಪೂಲಿನ ಫ್ಲೋರ್ ಹೆಂಗೆ ಇರ್ತೈತೆ ರೀ ಇಟ್ ವಿಲ್ ಬಿ ಇನ್ಕ್ಲೈನ್ಡ್ ಓಕೆ ಯೂಶ್ವಲಿ ಇದು ಸ್ವಿಮ್ಮಿಂಗ್ ಪೂಲ್ ಸರ್ಫೇಸ್ ವಾಟರ್ ಓಕೆ ವಾಟರ್ ಸರ್ಫೇಸ್ ರೀ ಅದು ನೀವು ಅದೇ ಫ್ಲೋರ್ ನೋಡಿದ್ರೆ ಹೀಗೆ ಇರುತ್ತೆ ಓಕೆ ಸೊ 3 feet ಡೀಪ್ 5 feet ಡೀಪ್ ಇದೆಲ್ಲ ಬರೆದಿರ್ತಾರೆ 7 feet ಡೆಪ್ತ್ ರೈಟ್ ಸೊ ನೀವಿಲ್ಲೇ ನಿಂತ್ರ ಓಕೆ ನಾವು ಸ್ಟಾರ್ಟ್ ಟ್ರಾವೆಲಿಂಗ್ ಟುವರ್ಡ್ಸ್ 7 feet ನಾವು ವಿಲ್ ಕಮ್ ಹಿಯರ್ ಯು ಕ್ಯಾನ್ ಫೀಲ್ ದ ಪ್ರೆಷರ್ ಆಫ್ ವಾಟರ್ ಆಲ್ರೆಡಿ ಯುವರ್ ಬಾಡಿ ಹ್ಯಾಸ್ ಬೀನ್ ಅಂಡರ್ ದ ಪ್ರೆಷರ್ ಆಫ್ ವಾಟರ್ ಯಾವ ಲಾ ರೀ ಪ್ಯಾಸ್ಕಲ್ಸ್ ಲಾ ಓಕೆ ಸೊ ಮತ್ತೆ ಕೆಳಗೆ ಹೋಗ್ರಿ ಅಗೇನ್ ಗೋ ಡೌನ್ ಸೊ ವಾಟ್ ಇಸ್ ಹ್ಯಾಪ್ನಿಂಗ್ ಈಸ್ ಯು ಕ್ಯಾನ್ ಸಿ ದಿಸ್ ಮಚ್ ಅಮೌಂಟ್ ಆಫ್ ವಾಟರ್ ಪ್ರೆಷರ್ ಈಸ್ ಆಕ್ಟಿಂಗ್ ಆನ್ ಯುವರ್ ಹೆಡ್ ರೈಟ್ ಸೊ ವಾಟ್ ಇಸ್ ಹ್ಯಾಪ್ನಿಂಗ್ ಆ್ಯಸ್ ಯು ಗೋ ಡೀಪರ್ ಆ್ಯಂಡ್ ಡೀಪರ್ ದಿ ವಾಟರ್ ಪ್ರೆಷರ್ ಈಸ್ ಬಿಂಗ್ ಆ್ಯಡೆಡ್ ಆನ್ ಯುವರ್ ಪರ್ಟಿಕ್ಯುಲರ್ ಹೆಡ್ ಓಕೆ ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ತಲೆ ಮ್ಯಾಗ ಒಂದು ವೇಯಿಂಗ್ ಮಷಿನ್ ಇಟ್ಕೊಂಡು ಹೋಗ್ಬಿಟ್ರೆ ಓಕೆ ಸೊ ಫಸ್ಟ್ ಇಲ್ಲಿ ರೀ ಇಲ್ಲಿ 1 kg ತೋರಿಸ್ತೈತೆ ಇಲ್ಲಿ ಬರ್ರಿ 2 kg ಇಲ್ಲಿ ಬರ್ರಿ 3 kg 4 kg ಸೊ ಇದನ್ನ ಸೇಮ್ ಇಫ್ ಐ ಆಮ್ ಟ್ರಯಿಂಗ್ ಟು ಸ್ವಿಮ್ ಫ್ರಮ್ ಪಾಯಿಂಟ್ ಎ ಟು ಪಾಯಿಂಟ್ ಬಿ ಇನ್ ಮೈ ರಿಸರ್ವಯರ್ ಆ್ಯಸ್ ಐ ಗೋ ಡೀಪರ್ ಆ್ಯಂಡ್ ಡೀಪರ್ ಆ್ಯಸ್ ಐ ಗೋ ಡೀಪರ್ ಆ್ಯಂಡ್ ಡೀಪರ್ ಸೊ ವಾಟ್ ಈಸ್ ಹ್ಯಾಪ್ನಿಂಗ್ ಟು ಮೈ ವೇಯಿಂಗ್ ಸ್ಕೇಲ್ ವಿಚ್ ಈಸ್ ಆನ್ ಮೈ ಹೆಡ್ ಸೊ ಏನಾಗುತ್ತಿದ್ರಿ ಲೋಡ ಇಟ್ ಈಸ್ ಇನ್ಕ್ರೀಸಿಂಗ್ ದಿಸ್ ಈಸ್ ಯುವರ್ ನಥಿಂಗ್ ಬಟ್ ಹೈಡ್ರೋಸ್ಟ್ಯಾಟಿಕ್ ಪ್ರೆಷರ್ ದಟ್ ಈಸ್ ಯುವರ್ ಟ್ರಯಾಂಗ್ಯುಲರ್ ಲೋಡ್ ಒನ್ ಎಕ್ಸಾಂಪಲ್ ಓಕೆ ಇನ್ನೊಂದು ಎಕ್ಸಾಂಪಲ್ ನಿಮ್ಮ ರಿಟೈನಿಂಗ್ ವಾಲ್ ಐತ್ರಿ ಯು ಹ್ಯಾವ್ ಯುವರ್ ರಿಟೈನಿಂಗ್ ವಾಲ್ ಓಕೆ ಇನ್ಫ್ಯಾಕ್ಟ್ ಐ ಶುಡ್ ಡ್ರಾ ಇಟ್ ಲೈಕ್ ದಿಸ್ ಸೊಯಿಲ್ ಏನಿರ್ತದೆ ರೀ ಸಾಯಿಲ್ ಪ್ರೆಷರ್ ಆ್ಯಕ್ಟಿವ್ ಪ್ರೆಷರ್ ಪ್ಯಾಸಿವ್ ಪ್ರೆಷರ್ ಸೊ ಈ ಮಣ್ಣು ಏನು ಮಾಡತ್ತದ ರೀ ಇಟ್ ಈಸ್ ಟ್ರಯಿಂಗ್ ಟು ಪುಶ್ ಓಕೆ ದಿಸ್ ವಿಲೋ ಈಸ್ ಹ್ಯಾವಿಂಗ್ ಆನ್ ಕ್ಯಾಂಟಿಲಿವರ್ ಎಫೆಕ್ಟ್ ಇಟ್ ಈಸ್ ಟ್ರಯಿಂಗ್ ಟು ರೊಟೇಟ್
ಓಕೆ ಸೊ ನೀವು ಕೆಳಗೆ ಹೋದಂಗೆ ಕೆಳಗೆ ಹೋದಂಗೆ ಕೆಳಗೆ ಹೋದ ಡೆನ್ಸಿಟಿ ಆಫ್ ಸಾಯಿಲ್ ಈಸ್ ಇನ್ಕ್ರೀಸಿಂಗ್ ನಿಮ್ಮ ತಲೆ ಮೇಲೆ ಓಕೆ ಸೊ ಇಟ್ ಇನ್ಕ್ರೀಸಸ್ ದ್ಯಾಟ್ ಈಸ್ ಟ್ರೈಂಗ್ ಟು ಓವರ್ ಟರ್ನ್ ಇದು ಓವರ್ ಟರ್ನ್ ಆಗೋಗ್ತದೆ ಬಟ್ ಹಿಯರ್ ಐ ಹ್ಯಾವ್ ಸಾಯಿಲ್ ವಿಚ್ ವಿಲ್ ಟ್ರೈ ಟು ಪ್ರೆಸ್ ಇಟ್ ದಟ್ ಈಸ್ ದಿ ಕನ್ಸೆಪ್ಟ್ ಆಫ್ ಯುವರ್ ರಿಟೈನಿಂಗ್ ವಾಲ್ ಇಷ್ಟಂದ್ರೂ ಬೇಸಿಕ್ ಗೊತ್ತಿರ್ಬೇಕು ರೀ ಓಕೆ ಯು ಹ್ಯಾವ್ ಡಿಸೈನ್ಡ್ ಯುವರ್ ರಿಟೈನಿಂಗ್ ವಾಲ್ ಇನ್ ಯುವರ್ ಹೈಯರ್ ಸೆಮಿಸ್ಟರ್ ಫೌಂಡೇಶನ್ ಇಂಜಿನಿಯರಿಂಗ್ ಸ್ಟೆಬಿಲಿಟಿ ಆಫ್ ಸ್ಲೋಪ್ಸ್ ಹಾಕೊಳ್ಳಿ ಫಸ್ಟ್ ನೀವು ನೋಡೋದು ಲ್ಯಾಟರಲ್ ಅರ್ತ್ ಪ್ರೆಷರ್ ರಿಟೈನಿಂಗ್ ವಾಲ್ದಾಗ ರೈಟ್ ಸೊ ಕಮ್ ಬ್ಯಾಕ್ ಟು ಅವರ್ ಪ್ರಾಬ್ಲಮ್ ಸೊ ಈಗೇನು ಮಾಡೋಣ ಎರಡು ಲೋಡ್ ತೊಗೊಳ್ಳೋಣ ರೀ ಓಕೆ ವಿಲ್ ಟೇಕ್ ಟೂ ಲೋಡ್ಸ್ 20 kN 30 kN ವಿಲ್ ಟೇಕ್ ಸಿಂಪಲ್ ಸಿಂಪಲ್ ಡಿಸ್ಟೆನ್ಸ್ ಫಸ್ಟ್ ಕನ್ಸೆಪ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆಮೇಲೆ ಬೇಕಾದಂಗೆ ಕಾಂಪ್ಲೆಕ್ಸಿಟೀಸ್ ಬರಲಿ ಸ್ಟೆಪ್ಸ್ ವಿಲ್ ರಿಮೈನ್ ಸೇಮ್ ರೈಟ್ ಯು ಟೇಕ್ ದಿಸ್ ಇಸ್ ಅ ಪಾಯಿಂಟ್ ಎ ಪಾಯಿಂಟ್ ಬಿ ಪಾಯಿಂಟ್ ಸಿ ಪಾಯಿಂಟ್ ಡಿ ಎಷ್ಟು ಬೇಕಾದಷ್ಟು ಪಾಯಿಂಟ್ ತೊಗೊಳ್ರಿ ಮೋರ್ ದ ನಂಬರ್ ಆಫ್ ಪಾಯಿಂಟ್ಸ್ ಯು ಟೇಕ್ ಮೋರ್ ಕ್ಲಾರಿಟಿ ಈಸ್ ಯುವರ್ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಶಿಯರ್ ಫೋರ್ಸ್ ಡಯಾಗ್ರಾಮ್ ಓಕೆ ಕ್ಲಾರಿಟಿ ಜಾಸ್ತಿ ಬಂದುಬಿಡ್ತೈತಿ ನಿಮ್ಮ ಬೆಂಡಿಂಗ್ ಮೂಮೆಂಟ್ ಎಲ್ಲಿ ಜಾಸ್ತಿ ಐತಿ ಶಿಯರ್ ಫೋರ್ಸ್ ಎಲ್ಲಿ ಜಾಸ್ತಿ ಐತಿ ಅದರಿಂದ ನಿಮ್ಗೆ ಕರೆಕ್ಟ್ ಎಷ್ಟು ಪ್ಲೇಸಿಗೆ ಎಷ್ಟು ಲೆಂತ್ ಬಾರ್ ಕೊಡ್ಬೇಕು ಮೇಲೆ ಎಷ್ಟು ಲೆಂತ್ ಬಾರ್ ಕೆಳಗೆ ಕೊಡ್ಬೇಕು ಎಷ್ಟು ಕಾಂಕ್ರೀಟ್ ಹಾಕ್ಬೇಕು ಎಲ್ಲೇ ಎಲ್ಲ ಕ್ಲಾರಿಟಿ ಬಂದುಬಿಡ್ತದೆ ರೀ ಓಕೆ ನಾವು ಫಸ್ಟ್ ಸ್ಟೆಪ್ ಕ್ಯಾಲ್ಕುಲೇಟ್ ದಿ ರಿಯಾಕ್ಷನ್ ಕ್ಯಾಲ್ಕುಲೇಷನ್ ಆಫ್ ರಿಯಾಕ್ಷನ್ ಓಕೆ ಸೊ ಅಂಡರ್ ಈಕ್ವಿಲಿಬ್ರಿಯಮ್ ಕಂಡೀಷನ್ಸ್ ಸಿ ಇದೆಲ್ಲ ನೀವು ಎಕ್ಸಾಮ್ದಾಗ ಯೂಸ್ ಮಾಡೋಂಗಿಲ್ಲ ರೀ ಓಕೆ ವೈಲ್ ಪ್ರಾಕ್ಟಿಸಿಂಗ್ ದಿಸ್ ಸ್ಟೆಪ್ಸ್ ಶುಡ್ ಬಿ ಇನ್ ಡೀಟೇಲ್ ಯಾಕಂದ್ರೆ ನಿಮ್ಮ ಮೈಂಡಾಗ ಅದು ಫಿಕ್ಸ್ ಆಗಬೇಕು ಸ್ಟೆಪ್ಸಾಗ ಸೊ ಯು ಡೋಂಟ್ ಸ್ಕಿಪ್ ಎನಿ ಸ್ಟೆಪ್ ಓಕೆ ದರ್ ಇಸ್ ವೆರಿ ಪಾಸಿಬಿಲಿಟಿ ದ್ಯಾಟ್ ಯು ಕ್ಯಾನ್ ಸ್ಕಿಪ್ ದಿಸ್ ಪರ್ಟಿಕ್ಯುಲರ್ ಸ್ಟೆಪ್ ಆ್ಯಂಡ್ ಗೆಟ್ ಯುವರ್ ಆನ್ಸರ್ಸ್ ರಾಂಗ್ ಅದು ಮಾಡೋಕೆ ಹೋಗ್ಬೇಡ್ರಿ ಓಕೆ ಅಂಡರ್ ಈಕ್ವಿಲಿಬ್ರಿಯಮ್ ಕಂಡೀಷನ್ಸ್ ನಮ್ಗೆ ಎಷ್ಟು ಈಕ್ವೇಶನ್ ಅದಾವೆ ರೀ ಹೆಚ್ ಈಸ್ ಈಕ್ವಲ್ ಟು ಝೀರೋ ವಿ ಈಸ್ ಈಕ್ವಲ್ ಟು ಝೀರೋ ಸಮೇಷನ್ ಆಫ್ ಎಮ್ ಈಸ್ ಈಕ್ವಲ್ ಟು ಝೀರೋ ಮೂಮೆಂಟ್ ಅಟ್ ಎನಿ ಪಾಯಿಂಟ್ ಆನ್ ದ ಬೀಮ್ ಶುಡ್ ಬಿ ಈಕ್ವಲ್ ಟು ಝೀರೋ ರೈಟ್ ಸೊ ನಮ್ಮ ಬೀಮ್ದಾಗ ಹಾರಿಜಾಂಟಲ್ ಫೋರ್ಸ್ ಇಲ್ಲ ಸೊ ನಾ ಇದನ್ನು ಕನ್ಸಿಡರ್ ಮಾಡೋಂಗಿಲ್ಲ ಓಕೆ ನಮ್ಗೆ ಉಳಿದಿದ್ದು ಎರಡು ಎರಡು ಈಕ್ವೇಶನ್ ಅದಾವೆ ಎರಡು ಅನ್ನೋನ್ಸ್ ಅದಾವೆ ವಾಟ್ ಆರ್ ಯುವರ್ ಅನ್ನೋನ್ಸ್ ರಿಯಾಕ್ಷನ್ ಅಟ್ ಎ ಆ್ಯಂಡ್ ರಿಯಾಕ್ಷನ್ ಅಟ್ ಬಿ ಯು ಹ್ಯಾವ್ ಟು ಫೈಂಡ್ ದ ರಿಯಾಕ್ಷನ್ ಅಟ್ ಎ ಆ್ಯಂಡ್ ರಿಯಾಕ್ಷನ್ ಅಟ್ ಬಿ ರೈಟ್ ಸೊ ಫಸ್ಟ್ ಸಮೇಷನ್ ವಿ ಈಸ್ ಈಕ್ವಲ್ ಟು ಝೀರೋ ಓಕೆ ಹೌ ಮೆನಿ ವರ್ಟಿಕಲ್ ಫೋರ್ಸ್ ಅದಾವೆ ರೀ ಫಸ್ಟ್ ಆರ್ ಎ ಅಪ್ವರ್ಡ್ ಇರೋದ್ರಿಂದ ಪಾಸಿಟಿವ್ ನೆಕ್ಸ್ಟ್ ಮೈನಸ್ 20 ನೆಕ್ಸ್ಟ್ ಮೈನಸ್ 30 ಪ್ಲಸ್ ಆರ್ ಬಿ ಶುಡ್ ಬಿ ಈಕ್ವಲ್ ಟು ಝೀರೋ ಓಕೆ ಸೊ ನಿಮ್ದೇನಾಗ್ತದೆ ಫಸ್ಟ್ ಈಕ್ವೇಶನ್ ಆರ್ ಎ ಪ್ಲಸ್ ಆರ್ ಬಿ ಈಸ್ ಈಕ್ವಲ್ ಟು 50 ಈಸ್ ಯುವರ್ ಫಸ್ಟ್ ಈಕ್ವೇಶನ್ ರೈಟ್ ನಾವು ಸಿಮಿಲರ್ಲಿ ಯು ಆರ್ ಸಪೋಸ್ ಟು ಫೈಂಡ್ ಔಟ್ ಟೇಕ್ ಮೂಮೆಂಟ್ ಅಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಸ್ ಓಕೆ ಓಕೆ ಐ ವಿಲ್ ಟ್ರೈ ಟು ಡೂ ದಿಸ್ ಹಿಯರ್ ಓನ್ಲಿ ಬಿಕಾಸ್ ಇಟ್ ವಿಲ್ ಟೇಕ್ ಸಮ್ ಅಮೌಂಟ್ ಆಫ್ ಟೈಮ್ ರೈಟ್ ನಾವು ಲೆಟ್ ಮಿ ಟೇಕ್ ಮೂಮೆಂಟ್ ಅಟ್ ಎ ಓಕೆ ಸಮೇಷನ್ ಆಫ್ ಆಲ್ ದ ಮೂಮೆಂಟ್ಸ್ ಎಟ್ ಎ ಶುಡ್ ಬಿ ಈಕ್ವಲ್ ಟು ಝೀರೋ ರೈಟ್ ಸೊ 20 × 2 ಆರ್ ಎಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲ ಆರ್ ಎ ಎಟ್ ಎ ಓಕೆ ಸೊ ಎಟ್ ದಿಸ್ ಪಾಯಿಂಟ್ ಇಸ್ ನೋ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಸೊ ದರ್ ಇಸ್ ನೋ ಮೂಮೆಂಟ್ ಕ್ರಿಯೇಟೆಡ್ ಬೈ ಆರ್ ಎ ಎಟ್ ಪಾಯಿಂಟ್ ಎ ಓಕೆ ಇಟ್ ಇಸ್ ಪಾಸಿಂಗ್ ಟು ದಿ ಸೆಂಟರ್ ರೈಟ್ ನೆಕ್ಸ್ಟ್ ಇದು ಕ್ಲಾಕ್ ವೈಸ್ ಇರೋದ್ರಿಂದ ಪಾಸಿಟಿವ್ ನೆಕ್ಸ್ಟ್ 30 × 4 ಡಿಸ್ಟೆನ್ಸ್ 4 ಕ್ಲಾಕ್ ವೈಸ್ ಇದು ಪಾಸಿಟಿವ್ ರೈಟ್ ನೆಕ್ಸ್ಟ್ ಆರ್ ಬಿ ಆ್ಯಂಟಿ ಕ್ಲಾಕ್ ವೈಸ್ ಆರ್ ಬಿ ಇಂಟು 6 ದಿಸ್ ಟೋಟಲ್ ಶುಡ್ ಬಿ ಈಕ್ವಲ್ ಟು ಝೀರೋ ರೈಟ್ ಸೊ ಇಟ್ ಇಸ್ 40 + 120 / 6 ಈಕ್ವಲ್ ಟು ಝೀರೋ ರೈಟ್ ಸೊ ಇಟ್ ಇಸ್ 160 / 6 ಓಕೆ ಸಮ್ವೇರ್ ಅರೌಂಡ್ ಯು ಕ್ಯಾನ್ ಸೇ
ओके ओके सो यू कैन टेक लाइक दैट राइट 46 राइट 26.667 इट गोज ऑन राइट सो व्हाट वी हैव फाउंड इज फ्रॉम दिस इक्वेशन RB इज इक्वल टू 26.6667 ओके डिडक्ट दैट फ्रॉम 50 सो दिस विल टर्न आउट टू बी 23.33 ओके So what we'll do is we'll round it this to 23, we'll round this to 27, right? So this is how, this is your first calculation, right? So I'll write down here so that I can refer to draw a shear force diagram. This is 23, this is 27, 2 meters. So this is 20 kilonewton and 30 kilonewton, right? Okay, 23, 27, 20 and 30. Fine, we can do this now. So we had 23. 27, this is 20, this is 30, right? Now first is to draw the shear force diagram. Next step, let me see what is the shear force diagram. So this is A, B, C, D. Shear force at A is equal to plus 23. Shear force at C plus 23 minus 20 plus 3 right let us go to shear force at D plus 23 minus 20 minus 30 this should be equal to 27 minus 27 similarly shear force at B That would be equal to plus 23 minus 20 minus 30 plus because up 27 this should come to 0. So let me draw shear force draw amount better. So at A plus 23. Okay, so let me Okay. Next, at C, what is your shear force? Plus 3. So, somewhere up till there it comes constant, then it reduces this much. Then it is constant, constant, constant. Then it becomes minus 27. Then constant, constant, constant. Then it becomes 0. Right? So, 23, 3, 27, 0. In the shear force diagram. Okay? So, you'll notice that this is positive. Opposite vectors, positive, negative, you draw more than you can. Okay. There's no matter that you can put this negative, they can put positive. Okay. But sign convention. This mag, on the ordinate in mag, either positive or negative. New, either positive or negative. Name following whatever you have practiced. Right. So, this is how your shear force diagram has to be done. Very simple. Clear? So, ನಿಮ್ಗೆ ನಾಳೆ ಇದು ಕೊಡ್ತಾನ ನಾವು ಇಲ್ಲೇ ಇಲ್ಲೇ ಒಂದು ಪ್ರಾಕ್ಟೀಸ್ ಮಾಡ್ಬೋಣ ಓಕೆ ಸೊ ಹಿ ಹ್ಯಾಸ್ ಗಿವನ್ ನಿಮ್ದು ಇದು ಒಂದು ಆ್ಯಕ್ಚುಲಿ ಇದೆ ಒಂದು ಎಕ್ಸಾಮಿಂದ ಕ್ವಶನ್ ರೀ ಇದು ಓಕೆ ಸೊ ನಿಮ್ಗೇನು ಮಾಡ್ತಾನೆ ಇವೆಲ್ಲ ಕೊಟ್ಬಿಡ್ತಾನೆ ರೀ 23 ನಿಮ್ಗೆ ಇನ್ನೂ ಕನ್ಫ್ಯೂಸ್ ಮಾಡೋಕೆ ಇಲ್ಲಿ ಕೊಡೋಂಗಿಲ್ಲ ಆರ್ಡಿನೇಟ್ ಇದು ಓಕೆ ಇದು ಸ್ಟ್ರೇಟ್ ಐತಿ This is straight itself, so pardon me if the lines are skewed, so make it straight. So this should be straight like this, right? So name ga il kodeng bekanta il kodeng il kodtan 23, right? Next il koda badle ha il 3 kodtan, okay? Next
27. ಸ್ಟ್ರೇಟ್ ಅದಾವ ಲೈನ್ ಎಲ್ಲ ಸ್ಟ್ರೇಟ್ ಅದಾವ. ಓಕೆ, ಸೊ ದಟ್ ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್ ಯು ಹ್ಯಾವ್. ದೀಸ್ ಆರ್ ಆಲ್ ಸ್ಟ್ರೇಟ್. ಓಕೆ, ಸೊ ನೆಕ್ಸ್ಟ್ ವಾಟ್ ಐ ಆಮ್ ಟ್ರೈ ಟು ಡೂ ಈಸ್ ಐ ಹ್ಯಾವ್ ಟು ಪ್ಲಾಟ್. ಓಕೆ, ದಿಸ್ ಇಸ್ ಜೀರೋ ಆರ್ಡಿನೇಟ್, ಜೀರೋ ಆರ್ಡಿನೇಟ್. ಸೊ ನಿಮ್ಮ ಬೀಮ್ ಹಾಕೋರಿಲ್ಲ, ನಾವೇನು ಲಾಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡಿದ್ದೆ ಹಂಗೆ. ಸೊ ಜೀರೋ ಆಯ್ತ, 23 ಆಯ್ತ. ಸೊ ಅದೇನೈತೆ ಇಲ್ಲಿ 23, ಜೀರೋ ಎಂದ ಇಲ್ಲಿ 23 ಬಂತ. ಸೊ ಒಂದು 23 ಮೇಲೆ. ಸೊ ಈಗ ನೀವು ಸಿ ಪಾಯಿಂಟಿಗೆ ಬರ್ರಿ. ಓಕೆ, ಸೊ 23 3 ಬಂತ. ಸೊ 23 ಮೈನಸ್ 3. ಓಕೆ, ಸೊ ಇಟ್ ಆಸ್ ಶೂಟ್ ಡೌನ್. ಸೊ ದೇರ್ ಶುಡ್ ಬಿ ಒನ್ ಫೋರ್ಸ್ ವಿಚ್ ಇಸ್ ಆ್ಯಕ್ಟಿಂಗ್ ಡೌನ್ ಟು ಮೇಕ್ ಇಟ್ 3, ರೈಟ್. ಸೊ 23 ಮೈನಸ್ 20 ಈಸ್ 3, ದೆನ್ ಇಟ್ ಇಸ್ ಕಾನ್ಸ್ಟೆಂಟ್. ಸೊ ನೋ ಲೋಡಿಂಗ್, ನೋ ಲೋಡಿಂಗ್. ದೆನ್ ಏನ ಸಡನ್ನ 3 ಇದ್ದಿದ್ದ 27 ಆತ. ಹೌದ್ರಿ, ಸೊ ವಾಟ್ ಇಸ್ ದಿ ಟೋಟಲ್ ಆರ್ಡಿನೇಟ್ ವ್ಯಾಲ್ಯೂ? ಈ ಕಡೆ 3, ಈ ಕಡೆ 27, 30. ಸೊ ದೇರ್ ಶುಡ್ ಬಿ ಅ ವ್ಯಾಲ್ಯೂ ಆಫ್ 30. ಹೌದ್ರಿ, ಮತ್ತು ಎಟ್ ಎಂಡ್ ಈ 27 ಇದ್ದಿದ್ದ 0 ಆತ. ವಾಟ್ ಇಟ್ ಶುಡ್ ಶೋ 27. ಸೊ ಶಿಯರ್ ಫೋರ್ಸಿಂದ ಲೋಡಿಂಗ್ ಡಯಾಗ್ರಾಮ್, ರೈಟ್. ಈಗ ನಾವು ಪಾಯಿಂಟ್ ಲೋಡ್ ಮಾಡತ್ತೀನಿ, ಸ್ವಲ್ಪ ಈಸಿ ಅನಿಸ್ತದೆ. ನೀವು ಅದೇ ಸ್ವಲ್ಪ ಕಾಂಪ್ಲಿಕೇಟೆಡ್ ತೊಗೊಳಕ್ಕೆ ಹೋದ್ರೆ, ಓಕೆ, ಇಫ್ ಯು ಟೇಕ್ ಯು ಡಿ ಎಲ್, ಯು ವಿ ಎಲ್, ವೇರ್ ಯುವರ್ ಶಿಯರ್ ಫೋರ್ಸ್ ಡಯಾಗ್ರಾಮ್ ಡಿಗ್ರಿ ವೇರೀಸ್ ಫ್ರಮ್ 1 degree ಟು 2 degree, ರೈಟ್. ಈಗ ಅದೇ ಯು ಡಿ ಎಲ್ ಇತ್ತಂತ ಕೋರಿ, ಅವಾಗ ಏನಾಗ್ತದೆ ನಿಮ್ಮ ಶಿಯರ್ ಫೋರ್ಸ ಹಿಂಗೆ ಇಷ್ಟೆಲ್ಲ ಚೇಂಜ್ ಹಾಕೊಂತ ಬರ್ತೈತಿ. ಫಾರ್ ಎಕ್ಸಾಂಪಲ್ ಇದೇ ತಗೋರಿ. ಓಕೆ, ಸೊ ಇವಾಗ ಏನಾಗ್ತದೆ, ಸೊ ಇಲ್ಲೊಂದು ರಿಯಾಕ್ಷನು, ಹೌದಾ? ಸೊ ಹಿಂಗೋಗಿ ಹಿಂಗೆ ಬರ್ತೈತಿ. ಸೊ ಇಟ್ ಇಟ್ ಇಸ್ ಟ್ರೈಂಗ್ ಟು ಮೇಕ್ 0, ರೈಟ್. ಸೊ ಅಂಡರ್ ಸಚ್ ಕಂಡೀಷನ್ಸ್ ನಿಮ್ಮ ಪಾಯಿಂಟ್ ಲೋಡ್ ಇತ್ತು ಜಲ್ದಿ ಜಲ್ದಿ ಹಾಕೊಂಡು ಮುಗಿಸ್ಬೋದ್ರಿ. ಓಕೆ, ಆ್ಯಂಡ್ ಯು ಶುಡ್ ಸಿ ವೇರ್ ದಿಸ್ ಚೇಂಜ್ ಇನ್ ಡಿಗ್ರಿ ಈಸ್ ಹ್ಯಾಪ್ನಿಂಗ್. ಓಕೆ, ಇದು ಫಸ್ಟ್ ಡಿಗ್ರಿನೋ, ಸೆಕೆಂಡ್ ಡಿಗ್ರಿನೋ, ಥರ್ಡ್ ಡಿಗ್ರಿ, ಫೋರ್ತ್ ಡಿಗ್ರಿ, ಹಾಗೆ ಮಾಡ್ಕೋಬೇಕು. ಫೈನ್, ರೈಟ್. ಓಕೆ, ಸೊ ದಿಸ್ ಈಸ್ ಯುವರ್ ಶಿಯರ್ ಫೋರ್ಸ್ ಆ್ಯಂಡ್ ಹೌ ಟು ಡ್ರಾ ಫ್ರಮ್ ಶಿಯರ್ ಫೋರ್ಸ್ ಟು ಲೋಡಿಂಗ್ ಡಯಾಗ್ರಾಮ್. ಓಕೆ, ವಿಲ್ ಕಮ್ ಬ್ಯಾಕ್ ಟು ಯುವರ್ ಕ್ಯಾಲ್ಕುಲೇಷನ್ ಆಫ್ ಬೆಂಡಿಂಗ್ ಮೂಮೆಂಟ್. ಸೊ ನಮ್ಮ ಬೀಮ್ ಏನೈತೆ ಹೇಳ್ರಿ? ಸೊ 23, 27, 20, 30, ರೈಟ್. ಸೊ ಇವೆಲ್ಲ 2 meter ಬೆಂಡಿಂಗ್ ಮೂಮೆಂಟಿಗೆ ಡಿಸ್ಟೆನ್ಸ್ ಇರೋದ್ರಿಂದ 2 meter, 2 meters, ರೈಟ್. ಸೊ ಬೆಂಡಿಂಗ್ ಮೂಮೆಂಟ್ ಕ್ಯಾಲ್ಕುಲೇಟ್ ಮಾಡೋಣ್ರಿ. ಓಕೆ, ಸೊ ಬೆಂಡಿಂಗ್ ಮೂಮೆಂಟ್ ಎಟ್ ಎ ಈಸ್ ಈಕ್ವಲ್ ಟು 0, ನೋ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಲೆಫ್ಟಿಂದ ರೈಟಿಗೆ ಹೋಗ್ರಿ, ಲೆಫ್ಟ್ ಟು ರೈಟ್. ಓಕೆ, ಇನಿಷಿಯಲ್ ಕ್ಲಾಸಸ್ ವಿಲ್ ಟೇಕ್ ಟೈಮ್. ನೀವು ನಾಳೆ ಇಫ್ ಯು ನೋ ದಿ ಸ್ಟೆಪ್ಸ್ ನಿಮ್ಗೆ ಎರಡೆರಡು ನಿಮಿಷದಾಗ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಡ್ತದೆ. ದಟ್ ಈಸ್ ದಿ ಆಬ್ಜೆಕ್ಟಿವ್ ಆಫ್ ಗೋಯಿಂಗ್ ವೆರಿ ಸ್ಲೋ, ರೈಟ್. ಓನ್ಲಿ ಥಿಂಗ್, ಮೇಕ್ ಶೋರ್ ದಟ್ ಯುವರ್ ಕನ್ಸೆಪ್ಟ್ ಇಸ್ ಸ್ಟ್ರಾಂಗ್. ಯೋ ಇದು ಒಂದೇ ಎಕ್ಸಾಮ್ ಅಲ್ರಿ, ನಾಳೆನೂ ಯಾವ್ದಾದ್ರು ಎಕ್ಸಾಮ್ಸ್ ಬಂದರೂ ದಿಸ್ ವಿಲ್ ಬಿ ಹೆಲ್ಪ್ಫುಲ್ ಥ್ರೂ ಔಟ್ ಯುವರ್ ಲೈಫ್. ವಾಟ್ ದ ಕಾನ್ಸೆಪ್ಟ್ ವಿಚ್ ಐ ಹ್ಯಾವ್ ಗಿವನ್, ಇಫ್ ಇಟ್ ಇಸ್ ಫಿಕ್ಸ್ಡ್ ಇನ್ ಮೈಂಡ್, ದಿಸ್ ವಿಲ್ ಹೆಲ್ಪ್ ಯು ಥ್ರೂ ಔಟ್ ದ ಲೈಫ್, ರೈಟ್. ನಾವು ಬೆಂಡಿಂಗ್ ಮೂಮೆಂಟ್ ಎಟ್ ಸಿ, ಕಮ್ ಟು ಬೆಂಡಿಂಗ್ ಮೂಮೆಂಟ್ ಎಟ್ ಸಿ, ರೈಟ್. ಸೊ ಇಲ್ಲಿಂದ ಲೆಫ್ಟ್ 23 into 2, ಕ್ಲಾಕ್ ವೈಸ್, ಆ್ಯಂಟಿ ಕ್ಲಾಕ್ ವೈಸ್, ಕ್ಲಾಕ್ ವೈಸ್. ಸೊ ಇಟ್ ಇಸ್ ಪಾಸಿಟಿವ್. ಸೊ ಐ ಶ್ಯಾನ್ ಪುಟ್ ಇಟ್ ಆಸ್ 46 kN/m, ಯಾಕಂದರೆ ಫೋರ್ಸ್ ಇಸ್ ಕಿಲೋ ನ್ಯೂಟನ್ ಡಿಸ್ಟೆನ್ಸ್, ಫೋರ್ಸ್ ಇನ್ ಟು ಡಿಸ್ಟೆನ್ಸ್ ಇಸ್ ಕಿಲೋ ನ್ಯೂಟನ್ ಮೀಟರ್. ಬೆಂಡಿಂಗ್ ಮೂಮೆಂಟ್ ಎಟ್ ಡಿ, ಹೌ ಮೆನಿ ಫೋರ್ಸಸ್? 23 ಒಂದು ಐತಿ, 20 ಐತಿ. ಸೊ ಫಸ್ಟ್ 23 into 4, ಕ್ಲಾಕ್ ವೈಸ್ ಇರೋದ್ರಿಂದ ಪಾಸಿಟಿವ್. ಆ್ಯಂಟಿ ಕ್ಲಾಕ್ ವೈಸ್ ಮೈನಸ್ 20 into 2. ಓಕೆ, 23 into 4 ಈಸ್ ಅರೌಂಡ್ 92 minus 40, 52 kN/m. ಸೊ ಸಿಮಿಲರ್ಲಿ ಎಟ್ ಬಿ, ಓಕೆ, ಇಫ್ ಯು ಕ್ಯಾಲ್ಕುಲೇಟ್ ಇಟ್ ವಿಲ್ ಟರ್ನ್ ಔಟ್ ಟು ಬಿ 0, ರೈಟ್. ಸೊ ಈಗ ನಾವು ಪ್ಲಾಟ್ ಮಾಡ್ತೇನೆ. ಇಲ್ಲಿ 0, ಇಲ್ಲೇ
46 ಇಲ್ಲಷ್ಟು ಬಂದರೆ ಪಾಸಿಟಿವ್ ಓಕೆ ಕ್ಲಾಕ್ ವೈಸ್ ಪಾಸಿಟಿವ್ ಆ್ಯಂಟಿ ಕ್ಲಾಕ್ ವೈಸ್ ನೆಗೆಟಿವ್ ಸೊ ಇದು ಪಾಸಿಟಿವ್ ಸೊ 52 ಸೊ ನೀವೀಗ ಜಾಯಿನ್ ಹೆಂಗೆ ಜಾಯಿನ್ ಮಾಡ್ತೀರಿ ಹೌ ಆರ್ ಯು ಗೋಯಿಂಗ್ ಟು ಜಾಯಿನ್ ಇಟ್ ಸೊ ಫೋರ್ಸ್ ಇಂಟು ಡಿಸ್ಟೆನ್ಸ್ ಓಕೆ ಲಾಸ್ಟ್ ಕ್ಲಾಸ್ ಹೇಳ್ದಂಗೆ ನಾ ಹಿಂಗೆ ಹೋದ್ರೆ ಕಾನ್ಸ್ಟೆಂಟ್ ಇಲ್ಲ ಬೆಂಡಿಂಗ್ ಮೂಮೆಂಟ ಡಿಸ್ಟೆನ್ಸ್ ಮ್ಯಾಗೆ ಡಿಪೆಂಡ್ ಆಗುತ್ತೆ ಎವ್ರಿ ಟೈಮ್ ಚೇಂಜ್ ಆಗತ್ತೆ ಸೊ ಇಟ್ ಇಸ್ ಎ 45 ಡಿಗ್ರಿ ಲೈನ್ ನೆಕ್ಸ್ಟ್ ಇಲ್ಲಿಂದ ಮತ್ತು 52 ಹೋತ್ ಆಮೇಲೆ 0-1 ದಿಸ್ ಇಸ್ ಯುವರ್ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ರೈಟ್ ಸೊ ದಿಸ್ ಇಸ್ 46 ದಿಸ್ ಇಸ್ 52 ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ಕ್ಲಿಯರ್ ಸೊ ಆ್ಯಕ್ಚುಲಿ ನೀವು ಎನ್ ಪಿ ಟಿ ಎಲ್ ನೋಟ್ಸ್ ಐ ಐ ಟಿ ಎನ್ ಐ ಟಿ ಇದ ಕಂಪೇರ್ ಮಾಡಿದ್ರೆ ದೇ ಟ್ರೈ ಟು ಸಿ ದಿಸ್ ಇಸ್ ರೇಟ್ ಆಫ್ ಚೇಂಜ್ ರೈಟ್ ವಿತ್ ಡಿಸ್ಟೆನ್ಸ್ ವಾಟ್ ಇಸ್ ಹ್ಯಾಪ್ನಿಂಗ್ ಫಾರ್ ಬೆಂಡಿಂಗ್ ಮೂಮೆಂಟ್ ಇಫ್ ಐ ಡಿಫ್ರೆನ್ಷಿಯೇಟ್ ಮೂಮೆಂಟ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ವಾಟ್ ಐ ಆಮ್ ಗೋಯಿಂಗ್ ಟು ಗೆಟ್ ಶಿಯರ್ ಫೋರ್ಸ್ ಓಕೆ ಸಿಂಪಲ್ ರೀ ಮೂಮೆಂಟನ್ನು ಶಿಯರ್ ಫೋರ್ಸಿಗೆ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ಓಕೆ ಮೂಮೆಂಟ್ ಆ್ಯಂಡ್ ಶಿಯರ್ ಡಿಸ್ಟೆನ್ಸಿಗೆ ಡಿವೈಡ್ ಮಾಡಿದ್ರೆ ಇಲ್ಲಿ ಏನಿರ್ತೈತೆ ರೀ ಡಿಸ್ಟೆನ್ಸ್ ಮೀಟರ್ದಾಗಿರ್ತೈತಿ ಮೂಮೆಂಟ್ ಏನಿರ್ತೈತಿ ಕಿಲೋ ನ್ಯೂಟನ್ ಇಂಟು ಮೀಟರ್ ಈ ಮೀಟರ್ ಕ್ಯಾನ್ಸಲ್ ಆದರೆ ನಿಮ್ಗೇನಾಗ್ತೈತಿ ಡಿಸ್ಟೆನ್ಸ್ ಕ್ಲಿಯರ್ ಸೊ ದಿಸ್ ಇಸ್ ಹೌ ಯು ಆರ್ ಸಪೋಸ್ ಟು ಡೂ ಇನ್ನೊಂದು ರಿಲೇಷನ್ ನಾನು ನೆಕ್ಸ್ಟ್ ಕ್ಲಾಸ್ ತಗೊಡ್ತೀನಿ ಓಕೆ ದಟ್ ಇಸ್ ಹೌ ವಿ ಆರ್ ಸಪೋಸ್ ಟು ಡೂ ರೈಟ್ ಸೊ ಇಟ್ ಈಸ್ ನಥಿಂಗ್ ಬಟ್ ರೇಟ್ ಆಫ್ ಚೇಂಜ್ ಆಫ್ ನಿಮ್ಮ ಡಿಫ್ರೆನ್ಷಿಯೇಷನ್ ಅಂದ್ರೆ ಏನು ನಿಮ್ಮ ಕ್ಯಾಲ್ಕುಲಸ್ ಓದಿರ್ತೀರಿ ಕ್ಯಾಲ್ಕುಲಸ್ ಅರ್ಥ ಏನು ಓಕೆ ಎನಿ ಸಿಸ್ಟಮ್ ವಿಟ್ ಈಸ್ ಟ್ರಾಯಿಂಗ್ ಟು ಚೇಂಜ್ ವಿತ್ ರೆಸ್ಪೆಕ್ಟ್ ಟು ಅ ಡಿಪೆಂಡೆಂಟ್ ವೇರಿಯಬಲ್ ಓಕೆ ದ ರಿಲೇಷನ್ ಬಿಟ್ವೀನ್ ಇಂಡಿಪೆಂಡೆಂಟ್ ಆ್ಯಂಡ್ ಡಿಪೆಂಡೆಂಟ್ ವೇರಿಯಬಲ್ ಓಕೆ ಈಗ ಮೂಮೆಂಟ್ ಎದ್ರ ಮ್ಯಾಗೆ ಡಿಪೆಂಡ್ ಐತ್ರಿ ಅಂದ್ರೆ ಎಕ್ಸ್ ಮ್ಯಾಗ ಎಕ್ಸ್ ಜಾಸ್ತಿ ಆದಂಗೆ ಮೂಮೆಂಟು ಜಾಸ್ತಿ ಆಗ್ತೈತಿ ವೆರಿ ಸಿಂಪಲ್ ಮೂಮೆಂಟ್ ಈಸ್ ಈಕ್ವಲ್ ಟು ಫೋರ್ಸ್ ಇಂಟು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ರೈಟ್ ಸೊ ಫೋರ್ಸ್ ಕಾನ್ಸ್ಟೆಂಟ್ ಇದ್ದರೂ ಡಿಸ್ಟೆನ್ಸ್ ಜಾಸ್ತಿ ಆದಂಗೆ ಈಗ ಫಾರ್ ಎಕ್ಸಾಂಪಲ್ ನೀವು ಟೈರ್ ಫಿಟ್ ಮಾಡತ್ತೀರಿ ನಿಮ್ಮ ಕಾರಿಗೆ ಓಕೆ ನೀವು ಸ್ಕ್ರೂ ಅಳಿಸ್ಬೇಕು ನಿಮ್ಮ ಕಡೆ ಸಣ್ಣ ಸ್ಪ್ಯಾನರ್ ಐತಿ ರೈಟ್ ನೀವು ಒತ್ತಾತೀರಿ 20 ಕೆ ಜಿ ಹಾಕತ್ತೀರಿ ಹೊಳ ಆತಿಲ್ಲ ನೀವೇನು ಕರೀತೀರಿ ನಿಮ್ಮ ಡ್ಯಾಡಿನ ಕರೀತೀರಿ ಅವ್ರು ಬಂದು 50 kN ಹಾಕ್ತಾರೆ ಅವು ಹೊಳ್ತೈತೆ ಓಕೆ ಈ ಕೇಸ್ದಾಗ ಏನೈತೆ ಡಿಸ್ಟೆನ್ಸ್ ಕಾನ್ಸ್ಟೆಂಟ್ ಐತಿ ಡಿಸ್ಟೆನ್ಸ್ ಈಸ್ ಕಾನ್ಸ್ಟೆಂಟ್ ಯು ಕಾಂಟ್ ವೇರಿ ಯು ಡೋಂಟ್ ಹ್ಯಾವ್ ಯು ಹ್ಯಾವ್ ಓನ್ಲಿ ಒನ್ ಸ್ಪ್ಯಾನರ್ ಓಕೆ ಈಗ ನಿಮ್ಮ ಅಪ್ಪಾರು ಮನೆಯಾಗಿರಲಿಲ್ಲ ನೀವು ಇದು ಹೊಳಸಬೇಕಂದ್ರೆ ಏನು ಮಾಡ್ತೀರಿ ದೊಡ್ಡ ಸ್ಪ್ಯಾನರ್ ತೊಗೋತೀರಿ ಆವಾಗ 20 kN ಹಾಕ್ತೀರಿ ನಿಮ್ಮ ಅಜ್ಜಿ ಬಟ್ ಇಲ್ಲಿ ಏನಾಗೈತಿ ಮೂಮೆಂಟ್ ಜಾಸ್ತಿ ಆಗ್ಬೇಕಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಮಾಡಿರಿ ದಿಸ್ ಈಸ್ ಹೌ ದಿ ಕನ್ಸೆಪ್ಟ್ ವರ್ಕ್ಸ್ ವೆರಿ ಸಿಂಪಲ್ ನಮ್ಮ ಪ್ರಾಕ್ಟಿಕಲ್ ಐ ಹ್ ಡೈಲಿ ಮೂಮೆಂಟ್ ಅಕ್ರಾಸ್ ವಿಲ್ ಕಮ್ ಅಕ್ರಾಸ್ ಯುವರ್ ಫೋರ್ಸಸ್ ಮೆನಿ ಥಿಂಗ್ಸ್ ವಿಲ್ ಕಮ್ ಅಕ್ರಾಸ್ ದಟ್ ಈಸ್ ಹೌ ಯು ಆರ್ ಸಪೋಸ್ ಟು ಸ್ಟಡಿ ಓಕೆ ಸೊ ಮೆನಿ ಅದರ್ ಥಿಂಗ್ಸ್ ವಿ ಶಲ್ ಸ್ಟಾರ್ಟ್ ಟ್ರೈ ಟು ಸ್ಟಡಿ ಇನ್ ಅವರ್ ಆಫ್ಲೈನ್ ಕ್ಲಾಸಸ್ ವಿಚ್ ದ ಅಡ್ಮಿಷನ್ಸ್ ಹ್ಯಾವ್ ಆಲ್ರೆಡಿ ಸ್ಟಾರ್ಟೆಡ್ ಸೊ ಇಫ್ ಯು ಆರ್ ಶೋಯಿಂಗ್ ಇಂಟ್ರೆಸ್ಟ್ ಪ್ಲೀಸ್ ಕಮ್ ಆ್ಯಂಡ್ ಜಾಯಿನ್ ವೆರಿ ಸೂನ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ಅವರ್ ಕ್ಲಾಸಸ್ ದಿ ಅಡ್ಮಿಷನ್ ಪ್ರೊಸೆಸ್ ಹ್ಯಾವ್ ಆಲ್ರೆಡಿ ಸ್ಟಾರ್ಟೆಡ್ ಸೊ ಥಿಂಕ್ ಆಫ್ ದ್ಯಾಟ್ ಪ್ಲೀಸ್ ಜಾಯ್ನ್ ಅಸ್ ಲೆಟ್ ಅಸ್ ಮೇಕ್ ಬ್ರಿಂಗ್ ಗುಡ್ ರಿಸಲ್ಟ್ಸ್ ಫ್ರಮ್ ಯುವರ್ ಸೈಡ್ ರೈಟ್ ಥ್ಯಾಂಕ್ ಯು ಸೋ ಮಚ್ ಸೊ ನೀವಿಲ್ಲೇ ನಿಂತ್ರ ಓಕೆ ನಾವು ಸ್ಟಾರ್ಟ್ ಟ್ರಾವೆಲಿಂಗ್ ಟುವರ್ಡ್ಸ್ 7 feet ನಾವು ವಿಲ್ ಕಮ್ ಹಿಯರ್ ಯು ಕ್ಯಾನ್ ಫೀಲ್ ದ ಪ್ರೆಷರ್ ಆಫ್ ವಾಟರ್ ಆಲ್ರೆಡಿ ಯುವರ್ ಬಾಡಿ ಹ್ಯಾಸ್ ಬೀನ್ ಅಂಡರ್ ದ ಪ್ರೆಷರ್ ಆಫ್ ವಾಟರ್ ಯಾವ ಲಾ ರೀ ಪ್ಯಾಸ್ಕಲ್ಸ್ ಲಾ ಓಕೆ ಸೊ ಮತ್ತೆ ಕೆಳಗೆ ಹೋಗ್ರಿ ಅಗೇನ್ ಗೋ ಡೌನ್ ಸೊ ವಾಟ್ ಈಸ್ ಹ್ಯಾಪ್ನಿಂಗ್ ಈಸ್ ಯು ಕ್ಯಾನ್ ಸಿ ದಿಸ್ ಮಚ್ ಅಮೌಂಟ್ ಆಫ್ ವಾಟರ್ ಪ್ರೆಷರ್ ಈಸ್ ಆಕ್ಟಿಂಗ್ ಆನ್ ಯುವರ್ ಹೆಡ್ ರೈಟ್ ಸೊ ವಾಟ್ ಈಸ್ ಹ್ಯಾಪ್ನಿಂಗ್ ಆ್ಯಸ್ ಯು ಗೋ ಡೀಪರ್ ಆ್ಯಂಡ್ ಡೀಪರ್ ದಿ ವಾಟರ್ ಪ್ರೆಷರ್ ಈಸ್ ಬೀಂಗ್ ಆ್ಯಡೆಡ್ ಆನ್ ಯುವರ್ ಪರ್ಟಿಕ್ಯುಲರ್ ಹೆಡ್ ಓಕೆ ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ತಲೆ ಮ್ಯಾಗ ಒಂದು ವೇಯಿಂಗ್ ಮಷಿನ್ ಇಟ್ಕೊಂಡು ಹೋಗ್ಬಿಟ್ರೆ ಓಕೆ ಸೊ ಫಸ್ಟ್ ಇಲ್ಲಿ ರೀ ಇಲ್ಲಿ 1 kg ತೋರಿಸ್ತೈತೆ ಇಲ್ಲಿ ಬರ್ರಿ 2 kg ಇಲ್ಲಿ ಬರ್ರಿ 3 kg 4 kg ಸೊ ಇದನ್ನ ಸೇಮ್ ಇಫ್ ಐ ಆಮ್ ಟ್ರಾಯಿಂಗ್ ಟು ಸ್ವಿಮ್ ಫ್ರಮ್ ಪಾಯಿಂಟ್ ಎ ಟು ಪಾಯಿಂಟ್ ಬಿ ಇನ್ ಮೈ ರಿಸರ್ವಯರ್ ಆ್ಯಸ್ ಐ ಗೋ ಡೀಪರ್ ಆ್ಯಂಡ್ ಡೀಪರ್ ಆ್ಯಸ್ ಐ ಗೋ ಡೀಪರ್ ಆ್ಯಂಡ್ ಡೀಪರ್ ಸೊ ವಾಟ್ ಈಸ್ ಹ್ಯಾಪ್ನಿಂಗ್ ಟು ಮೈ
weighing scale which is on my head. So enagutidre load it is increasing. This is your nothing but hydrostatic pressure. That is your triangular load, one example. Okay, inond example nim retaining wall aitre. You have your retaining wall, okay. In fact, I should draw it like this. Soil enirthadre soil pressure, active pressure, passive pressure. So ee mannu en madatadre, it is trying to push. Okay, this willow is having an cantilever effect. It is trying to rotate. Okay, so ನೀವು ಕೆಳಗೋದಂಗೆ ಕೆಳಗೋದಂಗೆ ಕೆಳಗೋದಂದು ಡೆನ್ಸಿಟಿ ಆಫ್ ಸಾಯಿಲ್ ಈಸ್ ಇನ್ಕ್ರೀಸಿಂಗ್ ನಿಮ್ಮ ತಲೆ ಮೇಲೆ. ಓಕೆ, ಸೊ ಇಟ್ ಇನ್ಕ್ರೀಸಸ್, ದ್ಯಾಟ್ ಈಸ್ ಟ್ರೈಂಗ್ ಟು ಓವರ್ ಟರ್ನ್. ಇದು ಓವರ್ ಟರ್ನ್ ಆಗೋಗ್ತದೆ, ಬಟ್ ಹಿಯರ್ ಐ ಹ್ಯಾವ್ ಸಾಯಿಲ್ ವಿಚ್ ವಿಲ್ ಟ್ರೈ ಟು ಪ್ರೆಸ್ ಇಟ್. ದಟ್ ಈಸ್ ದಿ ಕನ್ಸೆಪ್ಟ್ ಆಫ್ ಯುವರ್ ರಿಟೈನಿಂಗ್ ವಾಲ್. ಇಷ್ಟಂದ್ರೂ ಬೇಸಿಕ್ ಗೊತ್ತಿರ್ಬೇಕು ರೀ. ಓಕೆ, ಯು ಹ್ಯಾವ್ ಡಿಸೈನ್ಡ್ ಯುವರ್ ರಿಟೈನಿಂಗ್ ವಾಲ್ ಇನ್ ಯುವರ್ ಹೈಯರ್ ಸೆಮಿಸ್ಟರ್ ಫೌಂಡೇಶನ್ ಇಂಜಿನಿಯರಿಂಗ್. ಸ್ಟೆಬಿಲಿಟಿ ಆಫ್ ಸ್ಲೋಪ್ಸ್ ಹಾಕೊಳ್ಳಿ ಫಸ್ಟ್, ನೀವು ನೋಡೋದು ಲ್ಯಾಟರಲ್ ಅರ್ತ್ ಪ್ರೆಷರ್ ರಿಟೈನಿಂಗ್ ವಾಲ್ದಾಗ, ರೈಟ್? ಸೊ ಕಮ್ ಬ್ಯಾಕ್ ಟು ಅವರ್ ಪ್ರಾಬ್ಲಮ್. ಸೊ ಈಗೇನು ಮಾಡೋಣ, ಎರಡು ಲೋಡ್ ತೊಗೊಳ್ಳೋಣ ರೀ. ಓಕೆ, ವಿಲ್ ಟೇಕ್ ಟೂ ಲೋಡ್ಸ್, 20 kN, 30 kN. ವಿಲ್ ಟೇಕ್ ಸಿಂಪಲ್ ಸಿಂಪಲ್ ಡಿಸ್ಟೆನ್ಸ್ ಫಸ್ಟ್, ಕನ್ಸೆಪ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆಮೇಲೆ ಬೇಕಾದಂಗೆ ಕಾಂಪ್ಲೆಕ್ಸಿಟೀಸ್ ಬರಲಿ. ಸ್ಟೆಪ್ಸ್ ವಿಲ್ ರಿಮೈನ್ ಸೇಮ್, ರೈಟ್? You take this as a point A, point B, point C, point D. Just because this point over. More the number of points you take, more clarity is your bending moment diagram, shear force diagram. Okay, clarity jaasti bandibidutha, nim bending moment l jaasti aithe, shear force l jaasti aithe. Adarinda nimga correct est place ge est length bar kodbeku, mele est length bar kela kodbeku, est concrete hakbeku, elle ella clarity bandibidutha. Okay, now first step, calculate the reaction, calculation of reaction. Okay, so under equilibrium conditions, see idella neva exam da use madangil ri. Okay, while practicing these steps should be in detail, yakandre mind da fix aabak steps dag. So you don't skip any step. Okay, there is very possibility that you can skip this particular step and get your answers wrong. Adu madaku badre. Okay, under equilibrium conditions namage ishta equation adavare, h is equal to 0, v is equal to 0, summation of m is equal to 0. Moment at any point on the beam should be equal to 0, right? So nam beam da horizontal force illa, so na idana consider madangila. Okay, nam ulidid yada ಎರಡು ಇಕ್ವೇಷನ್ ಅದಾವ, ಎರಡು ಅನ್ನೋನ್ಸ್ ಅದಾವ. ವಾಟ್ ಆರ್ ಯುವರ್ ಅನ್ನೋನ್ಸ್? ರಿಯಾಕ್ಷನ್ ಅಟ್ ಎ ಆ್ಯಂಡ್ ರಿಯಾಕ್ಷನ್ ಅಟ್ ಬಿ. ಯು ಹ್ಯಾವ್ ಟು ಫೈಂಡ್ ದ ರಿಯಾಕ್ಷನ್ ಅಟ್ ಎ ಆ್ಯಂಡ್ ರಿಯಾಕ್ಷನ್ ಅಟ್ ಬಿ, ರೈಟ್? ಸೊ ಫಸ್ಟ್ ಸಮೇಷನ್ ವಿ ಈಸ್ ಈಕ್ವಲ್ ಟು 0. ಓಕೆ, ಹೌ ಮೆನಿ ವರ್ಟಿಕಲ್ ಫೋರ್ಸ್ ಅದಾವ ರೀ? ಫಸ್ಟ್ ಆರ್ ಎ ಅಪ್ವರ್ಡ್ ಇರೋದ್ರಿಂದ ಪಾಸಿಟಿವ್, ನೆಕ್ಸ್ಟ್ ಮೈನಸ್ 20, ನೆಕ್ಸ್ಟ್ ಮೈನಸ್ 30, ಪ್ಲಸ್ ಆರ್ ಬಿ ಶುಡ್ ಬಿ ಈಕ್ವಲ್ ಟು 0. ಓಕೆ, ಸೊ ನಿಮ್ದು ಏನಾಗ್ತದೆ ಫಸ್ಟ್ ಇಕ್ವೇಷನ್? ಆರ್ ಎ ಪ್ಲಸ್ ಆರ್ ಬಿ ಈಸ್ ಈಕ್ವಲ್ ಟು 50 ಈಸ್ ಯುವರ್ ಫಸ್ಟ್ ಇಕ್ವೇಷನ್, ರೈಟ್? ನಾವು ಸಿಮಿಲರ್ಲಿ ಯು ಆರ್ ಸಪೋಸ್ ಟು ಫೈಂಡ್ ಔಟ್ ಟೇಕ್ ಮೂಮೆಂಟ್ ಅಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಸ್. ಓಕೆ, okay, I'll try to do this here only because it will take some amount of time, right? Now let me take moment at A. Okay, summation of all the moments at A should be equal to 0, right? So 20 into 2
ಟು ಆರ್ ಎಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲ ಆರ್ ಎ ಅಟ್ ಎ ಓಕೆ ಸೊ ಎಟ್ ದಿಸ್ ಪಾಯಿಂಟ್ ಇಸ್ ನೋ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಸೊ ದರ್ ಇಸ್ ನೋ ಮೂಮೆಂಟ್ ಕ್ರಿಯೇಟೆಡ್ ಬೈ ಆರ್ ಎ ಅಟ್ ಪಾಯಿಂಟ್ ಎ ಓಕೆ ಇಟ್ ಇಸ್ ಪಾಸಿಂಗ್ ಟು ದಿ ಸೆಂಟರ್ ರೈಟ್ ನೆಕ್ಸ್ಟ್ ಇದು ಕ್ಲಾಕ್ ವೈಸ್ ಇರೋದ್ರಿಂದ ಪಾಸಿಟಿವ್ ನೆಕ್ಸ್ಟ್ ತರ್ಟಿ ಇಂಟು ಫೋರ್ ಡಿಸ್ಟನ್ಸ್ ಫೋರ್ ಕ್ಲಾಕ್ ವೈಸ್ ಇದು ಪಾಸಿಟಿವ್ ರೈಟ್ ನೆಕ್ಸ್ಟ್ ಆರ್ ಬಿ ಆ್ಯಂಟಿ ಕ್ಲಾಕ್ ವೈಸ್ ಆರ್ ಬಿ ಇಂಟು ಸಿಕ್ಸ್ ದಿಸ್ ಟೋಟಲ್ ಶುಡ್ ಬಿ ಈಕ್ವಲ್ ಟು ಝೀರೋ ರೈಟ್ ಸೊ ಇಟ್ ಇಸ್ 40 ಪ್ಲಸ್ 120 ಡಿವೈಡೆಡ್ ಬೈ 6 ಈಕ್ವಲ್ ಟು ಝೀರೋ ರೈಟ್ ಸೊ ಇಟ್ ಇಸ್ 160 ಡಿವೈಡೆಡ್ ಬೈ 6 ಓಕೆ ಸಮ್ವೇರ್ ಅರೌಂಡ್ ಯು ಕ್ಯಾನ್ ಸೇ ಓಕೆ ಟ್ವೆಂಟಿ 6.667 ಓಕೆ ಸೊ ಯು ಕ್ಯಾನ್ ಟೇಕ್ ಲೈಕ್ ದಟ್ ರೈಟ್ 46 ರೈಟ್ 26.667 ಇಟ್ ಗೋಸ್ ಆನ್ ರೈಟ್ ಸೊ ವಾಟ್ ವಿ ಹ್ಯಾವ್ ಫೌಂಡ್ ಇಸ್ ಫ್ರಮ್ ದಿಸ್ ಇಕ್ವೇಷನ್ ಆರ್ ಬಿ ಈಸ್ ಈಕ್ವಲ್ ಟು 26.6667 ಓಕೆ ಡಿಡಕ್ಟ್ ದ್ಯಾಟ್ ಫ್ರಮ್ 50 ಸೊ ದಿಸ್ ವಿಲ್ ಟರ್ನ್ ಔಟ್ ಟು ಬಿ 23.33 ಓಕೆ ಸೊ ವಾಟ್ ವಿಲ್ ಡೂ ಈಸ್ ವಿಲ್ ರೌಂಡ್ ಇಟ್ ದಿಸ್ ಟು 23 ವಿಲ್ ರೌಂಡ್ ದಿಸ್ ಟು 27 ರೈಟ್ ಸೊ ದಿಸ್ ಇಸ್ ಹೌ ದಿಸ್ ಈಸ್ ಯುವರ್ ಫಸ್ಟ್ ಕ್ಯಾಲ್ಕುಲೇಷನ್ ರೈಟ್ ಸೊ ಐ ವಿಲ್ ರೈಟ್ ಡೌನ್ ಇಯರ್ ಸೊ ದ್ಯಾಟ್ ಐ ಕ್ಯಾನ್ ರೆಫರ್ ಟು ಡ್ರಾ ಶಿಯರ್ ಫೋರ್ಸ್ ಡಯಾಗ್ರಾಮ್ ದಿಸ್ ಇಸ್ 23 ದಿಸ್ ಇಸ್ 27 2 meters ಸೊ ದಿಸ್ ಇಸ್ 20 kN ಆ್ಯಂಡ್ 30 kN ರೈಟ್ ಓಕೆ 23 27 20 ಆ್ಯಂಡ್ 30 ಫೈನ್ ವಿ ಕ್ಯಾನ್ ಡೂ ದಿಸ್ ನೌ So we had 23, 27, this is 20, this is 30, right? Now first is to draw the shear force diagram. Next step, let me see what is the shear force diagram. So this is A, B, C, D. Shear force at A is equal to plus 23 shear force at C plus 23 minus 20 plus 3 right let us go to shear force at D plus 23 minus 20 minus 30 this should be equal to 27 minus 27 Similarly, shear force at B, that would be equal to plus 23 minus 20 minus 30 plus, because up 27, this should come to 0. So, let me draw. Shear force draw amount better. So, at A, plus 23. Okay. So, let me... Okay, next at C, what is your shear force? Plus 3. So, somewhere up till there it comes constant, then it reduces this much. Then it is constant, constant, constant. Then it becomes minus 27. Then constant, constant, constant. Then it becomes 0. Right? So, 23, 3, 27, 0. In the shear force diagram. Okay. ಸೊ ಇಲ್ಲಿ ಇಲ್ಲಿ ನೋಡಿದ್ರೆ ಇದು ಪಾಸಿಟಿವ್ ಅಪೋಸಿಟ್ ವೆಕ್ಟರ್ಸ್ ಪಾಸಿಟಿವ್ ನೆಗೆಟಿವ್ ನೀವು ಡ್ರಾ ಮಾಡ್ಕೊಂಬಿಡ್ರಿ ನಿಮ್ಗೆ ಗೊತ್ತಾಗ್ತೈತೆ ಓಕೆ ದರ್ ಇಸ್ ನೋ ಮ್ಯಾಟರ್ ದಟ್ ಯು ಕ್ಯಾನ್ ಪುಟ್ ದಿಸ್ ನೆಗೆಟಿವ್ ದ ಕ್ಯಾನ್ ಪುಟ್ ಪಾಸಿಟಿವ್ ಓಕೆ ಸೈನ್ ಕನ್ವೆನ್ಷನ್
ಇದು ಮ್ಯಾಗ್ ಒಂದು ಆರ್ಡಿನೇಟರ್ ಮ್ಯಾಗ್ ಇದ್ರೆ ಪಾಸಿಟಿವ್ ತೊಗೊಂಡೇನೆ ನೆಗೆಟಿವ್, ನೀವು ಇದು ಪಾಸಿಟಿವ್ ತೊಗೊಂಡು ಇದು ನೆಗೆಟಿವ್ ತೊಗೊಂಡು, ನೇಮ್ ಫಾಲೋಯಿಂಗ್ ವಾಟ್ ಎವರ್ ಯು ಹ್ಯಾವ್ ಪ್ರಾಕ್ಟಿಸ್ಡ್ ರೈಟ್. ಸೊ ದಿಸ್ ಇಸ್ ಹೌ ಯುವರ್ ಶಿಯರ್ ಫೋರ್ಸ್ ಡಯಾಗ್ರಾಮ್ ಹ್ಯಾಸ್ ಟು ಬಿ ಡನ್. ವೆರಿ ಸಿಂಪಲ್, ಕ್ಲಿಯರ್. ಸೊ ನಿಮ್ಗೆ ನಾಳೆ ಇದು ಕೊಡ್ತಾನೆ, ನಾವು ಇಲ್ಲೇ ಇಲ್ಲೇ ಒಂದು ಪ್ರಾಕ್ಟೀಸ್ ಮಾಡ್ಬೋಣ. ಓಕೆ, ಸೊ ಹಿ ಹ್ಯಾಸ್ ಗಿವನ್ ನಿಮ್ದು ಇದು ಒಂದು ಆ್ಯಕ್ಚುಲಿ ಇದೆ ಒಂದು ಎಕ್ಸಾಮಿಂದ ಕ್ವಶನ್ ರೀ ಇದು. ಓಕೆ, ಸೊ ನಿಮ್ಗೇನು ಮಾಡ್ತಾನೆ ಇವೆಲ್ಲ ಕೊಟ್ಬಿಡ್ತಾನೆ ರೀ. 23 ನಿಮ್ಗೆ ಇನ್ನೂ ಕನ್ಫ್ಯೂಸ್ ಮಾಡೋಕೆ ಇಲ್ಲಿ ಕೊಡೋಂಗಿಲ್ಲ. ಆರ್ಡಿನೇಟ್ ಇದು, ಓಕೆ, ಇದು ಸ್ಟ್ರೇಟ್ ಐತಿ ರೈಟ್, ದಿಸ್ ಇಸ್ ಸ್ಟ್ರೇಟ್ ಇಟ್ ಸೆಲ್ಫ್. ಸೊ ಪಾರ್ಡನ್ ಮೀ ಇಫ್ ದ ಲೈನ್ಸ್ ಆರ್ ಸ್ಕ್ಯೂಡ್, ಸೊ ಮೇಕ್ ಇಟ್ ಸ್ಟ್ರೇಟ್. ಸೊ ದಿಸ್ ಶುಡ್ ಬಿ ಸ್ಟ್ರೇಟ್ ಲೈಕ್ ದಿಸ್ ರೈಟ್. ಸೊ ನಿಮ್ಗೆ ಅವ ಇಲ್ಲಿ ಕೊಡೋಂಗೆ ಬೇಕಂತ ಇಲ್ಲಿ ಕೊಡೋಂಗಿಲ್ಲ, ಇಲ್ಲಿ ಕೊಡ್ತಾನೆ 23 ರೈಟ್. ನೆಕ್ಸ್ಟ್ ಇಲ್ಲಿ ಕೊಡೋ ಬದಲಿ ಅವ ಇಲ್ಲಿ 3 ಕೊಡ್ತಾನೆ ರೀ. ಓಕೆ, ನೆಕ್ಸ್ಟ 27 ಇದು ಸ್ಟ್ರೇಟ್ ಅದಾವ ಲೈನ್, ಎಲ್ಲ ಸ್ಟ್ರೇಟ್ ಅದಾವ. ಓಕೆ, ಸೊ ದ್ಯಾಟ್ ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್ ಯು ಹ್ಯಾವ್, ದೀಸ್ ಆರ್ ಆಲ್ ಸ್ಟ್ರೇಟ್. ಓಕೆ, ಸೊ ನೆಕ್ಸ್ಟ್ ವಾಟ್ ಐ ಆಮ್ ಟ್ರೈ ಟು ಡೂ ಈಸ್ ಐ ಹ್ಯಾವ್ ಟು ಪ್ಲಾಟ್. ಓಕೆ, ದಿಸ್ ಇಸ್ ಜೀರೋ ಆರ್ಡಿನೇಟ್, ಜೀರೋ ಆರ್ಡಿನೇಟ್. ಸೊ ನಿಮ್ಮ ಬೀಮ್ ಹಾಕೋರಿ ಇಲ್ಲ, ನಾವೇನು ಲಾಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡಿದ್ದೀವಿ ಹಂಗೆ. ಸೊ ಜೀರೋ ಇತ್ತು, 23 ಆಯ್ತು. ಸೊ ಅದೇನೈತಿ ಇಲ್ಲ 23, ಜೀರೋ ಇಂದ ಇಲ್ಲಿ 23 ಬಂತು. ಸೊ ಒಂದು 23 ಮೇಲೆ. ಸೊ ಈಗ ನೀವು ಸಿ ಪಾಯಿಂಟಿಗೆ ಬರ್ರಿ. ಓಕೆ, ಸೊ 23 3 ಬಂತು. ಸೊ 23 ಮೈನಸ್ 3, ಓಕೆ, ಸೊ ಇಟ್ ಆಸ್ ಶುಡ್ ಡೌನ್. ಸೊ ದೇರ್ ಶುಡ್ ಬಿ ಒನ್ ಫೋರ್ಸ್ ವಿಚ್ ಇಸ್ ಆ್ಯಕ್ಟಿಂಗ್ ಡೌನ್ ಟು ಮೇಕ್ ಇಟ್ 3 ರೈಟ್. ಸೊ 23 ಮೈನಸ್ 20 ಈಸ್ 3, ದೆನ್ ಇಟ್ ಇಸ್ ಕಾನ್ಸ್ಟೆಂಟ್. ಸೊ ನೋ ಲೋಡಿಂಗ್, ನೋ ಲೋಡಿಂಗ್, ದೆನ್ ಏನ ಸಡನ್ನ 3 ಇದ್ದಿದ್ದ 27 ಆತ ಅವ್ರಿ. ಸೊ ವಾಟ್ ಇಸ್ ದಿ ಟೋಟಲ್ ಆರ್ಡಿನೇಟ್ ವ್ಯಾಲ್ಯೂ, ಈ ಕಡೆ 3, ಈ ಕಡೆ 27, 30. ಸೊ ದೇರ್ ಶುಡ್ ಬಿ ಅ ವ್ಯಾಲ್ಯೂ ಆಫ್ 30 ಹೌದ್ರಿ. ಮತ್ತೆ ಎಟ್ ಎಂಡ್ ಈ 27 ಇದ್ದಿದ್ದ 0 ಆತ, ವಾಟ್ ಇಟ್ ಶುಡ್ ಶೋ 27. ಸೊ ಶಿಯರ್ ಫೋರ್ಸಿಂದ ಲೋಡಿಂಗ್ ಡಯಾಗ್ರಾಮ್ ರೈಟ್. ಈಗ ನಾವು ಪಾಯಿಂಟ್ ಲೋಡ್ ಮಾಡತ್ತೀನಿ, ಸ್ವಲ್ಪ ಈಸಿ ಅನಿಸ್ತದೆ. ನೀವು ಅದೇ ಸ್ವಲ್ಪ ಕಾಂಪ್ಲಿಕೇಟೆಡ್ ತೊಗೊಳಕ್ಕೆ ಹೋದ್ರೆ, ಓಕೆ, ಇಫ್ ಯು ಟೇಕ್ ಯು ಡಿ ಎಲ್ ಯು ವಿ ಎಲ್ ವೇರ್ ಯುವರ್ ಶಿಯರ್ ಫೋರ್ಸ್ ಡಯಾಗ್ರಾಮ್ ಡಿಗ್ರಿ ವೇರೀಸ್ ಫ್ರಮ್ 1 degree ಟು 2 degree ರೈಟ್. ಈಗ ಅದೇ ಯು ಡಿ ಎಲ್ ಇತ್ತಂತ ಕೋರಿ, ಅವಾಗ ಏನಾಗ್ತೈತಿ ನಿಮ್ಮ ಶಿಯರ್ ಫೋರ್ಸ ಹಿಂಗೆ ಇಷ್ಟೆಲ್ಲ ಚೇಂಜ್ ಹಾಕೊಂತ ಬರ್ತೈತಿ. ಫಾರ್ ಎಕ್ಸಾಂಪಲ್ ಇದೇ ತೊಗೋರಿ. ಓಕೆ, ಸೊ ಇವಾಗ ಏನಾಗ್ತೈತಿ, ಸೊ ಇಲ್ಲೊಂದು ರಿಯಾಕ್ಷನ್ ಹೌದಾ. ಸೊ ಹಿಂಗೋಗಿ ಹಿಂಗೆ ಬರ್ತೈತಿ. ಸೊ ಇಟ್ ಇಷ್ಟ್ ಟ್ರೈಂಗ್ ಟು ಮೇಕ್ 0 ರೈಟ್. ಸೊ ಅಂಡರ್ ಸಚ್ ಕಂಡೀಷನ್ಸ್ ನಿಮ್ಮ ಪಾಯಿಂಟ್ ಲೋಡ್ ಇತ್ತು ಜಲ್ದಿ ಜಲ್ದಿ ಹಾಕೊಂಡು ಮುಗಿಸ್ಬೋದ್ರಿ. ಓಕೆ, ಆ್ಯಂಡ್ ಯು ಶುಡ್ ಸಿ ವೇರ್ ದಿಸ್ ಚೇಂಜ್ ಇನ್ ಡಿಗ್ರಿ ಈಸ್ ಹ್ಯಾಪ್ನಿಂಗ್. ಓಕೆ, ಇದು ಫಸ್ಟ್ ಡಿಗ್ರಿನೋ, ಸೆಕೆಂಡ್ ಡಿಗ್ರಿನೋ, ಥರ್ಡ್ ಡಿಗ್ರಿ, ಫೋರ್ತ್ ಡಿಗ್ರಿ, ಹಾಗೆ ಮಾಡ್ಕೋಬೇಕು. ಫೈನ್ ರೈಟ್. ಓಕೆ, ಸೊ ದಿಸ್ ಈಸ್ ಯುವರ್ ಶಿಯರ್ ಫೋರ್ಸ್ ಆ್ಯಂಡ್ ಹೌ ಟು ಡ್ರಾ ಫ್ರಮ್ ಶಿಯರ್ ಫೋರ್ಸ್ ಟು ಲೋಡಿಂಗ್ ಡಯಾಗ್ರಾಮ್. ಓಕೆ, ವಿಲ್ ಕಮ್ ಬ್ಯಾಕ್ ಟು ಯುವರ್ ಕ್ಯಾಲ್ಕುಲೇಷನ್ ಆಫ್ ಬೆಂಡಿಂಗ್ ಮೂಮೆಂಟ್. ಸೊ ನಮ್ಮ ಬೀಮ್ ಏನೈತೆ ಹೇಳ್ರಿ, ಸೊ 23 27 20 30 ರೈಟ್. ಸೊ ಇವೆಲ್ಲ 2 meter ಬೆಂಡಿಂಗ್ ಮೂಮೆಂಟಿಗೆ ಡಿಸ್ಟೆನ್ಸ್ ಇರೋದ್ರಿಂದ 2 meter 2 meters ರೈಟ್. ಸೊ ಬೆಂಡಿಂಗ್ ಮೂಮೆಂಟ್ ಕ್ಯಾಲ್ಕುಲೇಟ್ ಮಾಡೋಣ ರೀ. ಓಕೆ, ಸೊ ಬೆಂಡಿಂಗ್ ಮೂಮೆಂಟ್ ಎಟ್ ಎ ಸೊ ಬೆಂಡಿಂಗ್ ಮೂಮೆಂಟ್ ಎಟ್ ಎ ಈಸ್ ಈಕ್ವಲ್ ಟು 0, ನೋ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಲೆಫ್ಟಿಂದ ರೈಟ್ಗೆ ಹೋಗ್ರಿ, ಲೆಫ್ಟ್ ಟು ರೈಟ್. ಓಕೆ, ಇನಿಷಿಯಲ್ ಕ್ಲಾಸಸ್ ವಿಲ್ ಟೇಕ್ ಟೈಮ್. ನೀವು ನಾಳೆ ಇಫ್ ಯು ನೋ ದ ಸ್ಟೆಪ್ಸ್ ನಿಮ್ಗೆ ಎರಡೆರಡು ನಿಮಿಷದಾಗ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಡ್ತೀವಿ. ದಟ್ ಈಸ್ ದಿ ಆಬ್ಜೆಕ್ಟಿವ್ ಆಫ್ ಗೋಯಿಂಗ್ ವೆರಿ ಸ್ಲೋ ರೈಟ್. ಓನ್ಲಿ ಥಿಂಗ್, ಮೇಕ್ ಶೋರ್ ದಟ್ ಯುವರ್ ಕಾನ್ಸೆಪ್ಟ್ ಇಸ್ ಸ್ಟ್ರಾಂಗ್. ಯೋ ಇದು ಒಂದು ಎಕ್ಸಾಮ್ ಅಲ್ಲ ರೀ, ನಾಳೆನೂ ಯಾವ್ದಾದ್ರು ಎಕ್ಸಾಮ್ಸ್ ಬಂದರೂ ದಿಸ್ ವಿಲ್ ಬಿ ಹೆಲ್ಪ್ಫುಲ್ ಥ್ರೂ ಔಟ್ ಯುವರ್ ಲೈಫ್. ವಾಟ್ ದ ಕಾನ್ಸೆಪ್ಟ್ ವಿಚ್ ಐ ಹ್ಯಾವ್ ಗಿವನ್, ಇಫ್ ಇಟ್ ಇಸ್ ಫಿಕ್ಸ್ಡ್ ಇನ್ ಮೈಂಡ್, ದಿಸ್ ವಿಲ್ ಹೆಲ್ಪ್ ಯು ಥ್ರೂ ಔಟ್ ದ ಲೈಫ್ ರೈಟ್. ನಾವು ಬೆಂಡಿಂಗ್ ಮೂಮೆಂಟ್ ಎಟ್ ಸಿ
come to bending moment at C. Right? So in the left, 23 into 2. Clockwise, anticlockwise, clockwise. So it is positive. So I shall put it as 46 kilonewton meter. Again, the force is kilonewton distance. Force into distance is kilonewton meter. Bending moment at D. How many forces? 23 20 aithe. So first 23 into 4. Clockwise error in the positive. Anticlockwise minus 20 into 2. Okay, 23 into 4 is around 92 minus 40, 52 kilonewton meter. So similarly at B, okay, if you calculate it will turn out to be 0, right? So you now plot more than 0, ille 46, ille bandre positive. Okay, clockwise positive, anticlockwise negative. So, idu positive. So, 52. So, you guys join, hang join, how are you going to join it? So, force into distance. Okay, last class, hang odri constant illa. Bending moment, distance mag depend agathe, every time change agathe. So, it is a 45 degree line. Next, ilinda, math 52 goth, amale 0, 1. This is your bending moment diagram, right? So this is 46, this is 52. Are you able to understand? Clear? So actually and your NPTEL notes, IIT, NIT, the compare model, they try to see this is rate of change, right? With the distance, what is happening for bending moment? If I differentiate moment with respect to x, what I am going to get? Shear force. Okay? Simple re. Moment na shear force ki differentiate maadidra. Okay? Moment and shear distance ki divide maadidra. Ille en irthidre. Distance meter da girthithi. Moment en irthithi. Kilonewton into meter. E meter cancel adha nimge en agthithi. Distance. Clear? So this is how you are supposed to do. In the relation, na next class ta kodten. Okay, that is how we are supposed to do, right? So it is nothing but rate of change of nim differentiation andre enta nim calculus odirthiri calculus artha ena. Okay, any system which is trying to change with respect to a dependent variable, okay, the relation between independent and dependent variable, okay. ಈಗ ಮೂಮೆಂಟ್ ಎದ್ರ ಮ್ಯಾಗ ಡಿಪೆಂಡ್ ಐತ್ರಿ ಅಂದ್ರೆ ಎಕ್ಸ್ ಮ್ಯಾಗ ಎಕ್ಸ್ ಜಾಸ್ತಿ ಆದಂಗೆ ಮೂಮೆಂಟು ಜಾಸ್ತಿ ಆಗ್ತೈತಿ. ವೆರಿ ಸಿಂಪಲ್. ಮೂಮೆಂಟ್ ಇಸ್ ಈಕ್ವಲ್ ಟು ಫೋರ್ಸ್ ಇಂಟು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್, ರೈಟ್? ಸೊ ಫೋರ್ಸ್ ಕಾನ್ಸ್ಟೆಂಟ್ ಇದ್ದರೂ ಡಿಸ್ಟೆನ್ಸ್ ಜಾಸ್ತಿ ಆದಂಗೆ. ಈಗ ಫಾರ್ ಎಕ್ಸಾಂಪಲ್ ನೀವು ಟೈರ್ ಫಿಟ್ ಮಾಡತ್ತೀರಿ ನಿಮ್ಮ ಕಾರಿಗೆ, ಓಕೆ, ನೀವು ಸ್ಕ್ರೂ ಅಳಿಸ್ಬೇಕು, ನಿಮ್ಮ ಕಡೆ ಸಣ್ಣ ಸ್ಪ್ಯಾನರ್ ಐತಿ, ರೈಟ್? ನೀವು ಒತ್ತ ಹತ್ತಿರಿ, 20 kg ಹಾಕತ್ತಿರಿ, ಹೊಳ ಹತ್ತಿಲ್ಲ, ನೀವೇನು ಕರಿತೀರಿ? ನಿಮ್ಮ ಡ್ಯಾಡಿನ ಕರಿತೀರಿ, ಅವ್ರು ಬಂದು 50 kN ಹಾಕ್ತಾರೆ, ಅವು ಹೊಳ್ತೈತೆ. ಓಕೆ, ಈ ಕೇಸ್ದಾಗ ಏನೈತೆ, ಡಿಸ್ಟೆನ್ಸ್ ಕಾನ್ಸ್ಟೆಂಟ್ ಐತಿ. ಡಿಸ್ಟೆನ್ಸ್ ಈಸ್ ಕಾನ್ಸ್ಟೆಂಟ್. ಯು ಕಾಂಟ್ ವೇರಿ, ಯು ಡೋಂಟ್ ಹ್ಯಾವ್, ಯು ಹ್ಯಾವ್ ಓನ್ಲಿ ಒನ್ ಸ್ಪ್ಯಾನರ್. ಓಕೆ, ಈಗ ನಿಮ್ಮ ಅಪ್ಪಾರು ಮನೆಯಾಗಿರಲಿಲ್ಲ, ನೀವು ಇದು ಹೊಳಸಬೇಕಂದ್ರೆ ಏನು ಮಾಡಿದಿರಿ? ದೊಡ್ಡ ಸ್ಪ್ಯಾನರ್ ತೊಗೋತೀರಿ. ಆವಾಗ 20 kN ಹಾಕ್ತೀರಿ ನಿಮ್ಮ ಅಜ್ಜಿ, ಬಟ್ ಇಲ್ಲಿ ಏನಾಗೈತಿ, ಮೂಮೆಂಟ್ ಜಾಸ್ತಿ ಆಗ್ಬೇಕಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಮಾಡಿರಿ. ದಿಸ್ ಈಸ್ ಹೌ ದಿ ಕನ್ಸೆಪ್ಟ್ ವರ್ಕ್ಸ್. ವೆರಿ ಸಿಂಪಲ್. ನಮ್ಮ ಪ್ರಾಕ್ಟಿಕಲ್ ಐಫ್ ಡೈಲಿ ಮೂಮೆಂಟ್ ಅಕ್ರಾಸ್ ವಿಲ್ ಕಮ್ ಅಕ್ರಾಸ್ ಏರ್ ಫೋರ್ಸಸ್, ಮೆನಿ ಥಿಂಗ್ಸ್ ವಿಲ್ ಕಮ್ ಅಕ್ರಾಸ್. ದಟ್ ಈಸ್ ಹೌ ಯು ಆರ್ ಸಪೋಸ್ ಟು ಸ್ಟಡಿ. ಓಕೆ, ಸೊ ಮೆನಿ ಅದರ್ ಥಿಂಗ್ಸ್ ವಿ ಶಲ್ ಸ್ಟಾರ್ಟ್ ಟ್ರೈ ಟು ಸ್ಟಡಿ ಇನ್ ಅವರ್ ಆಫ್ಲೈನ್ ಕ್ಲಾಸಸ್, ವಿಚ್ ದ ಅಡ್ಮಿಷನ್ಸ್ ಹ್ಯಾವ್ ಆಲ್ರೆಡಿ ಸ್ಟಾರ್ಟೆಡ್. ಸೊ ಇಫ್ ಯು ಆರ್ ಶೋಯಿಂಗ್ ಇಂಟ್ರೆಸ್ಟ್, ಪ್ಲೀಸ್ ಕಮ್ ಆ್ಯಂಡ್ ಜಾಯಿನ್. ವೆರಿ ಸೂನ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ಅವರ್ classes. The admission process have already started. So think of that. Please join us. Let us make bring good results from your side. Right? Thank you so much.